Hello viewers, welcome to my channel. I am Pradeep of Maths teacher. So dear children, in this video we'll start the new lesson, quadratic equation. So we will learn more about the quadratic equation, and also in this chapter we'll solve the quadratic equations and we'll find the roots by using the factorization method as well as the formula method, right? So first of all, you need to learn what is meant by a quadratic equation, the definition of a quadratic equation. So a quadratic equation in the variable x is an equation of the form ax square plus bx plus c is equals to 0. So that means if you want to say the equation is a quadratic equation, that should be in the form of a ax square plus bx plus c is equals to 0, right? Where a, b, c are called as a real number, and also as well as a value should not be equals to 0, children. So this is the definition of a quadratic equation. It may be asked for 1 marks in the examination. So some examples if I want to say means 2x square plus x minus 300 equals to 0. This is also a example for a quadratic equation. Also 2x square minus 3x plus 1 is equals to 0. 4x minus 3x square plus 2 is equals to 0. Also as well as 1 minus x square plus 300 is equals to 0. These are all the examples for the quadratic equation. Why? Because if you have observed, all the equation that what I have said or what you are seeing is of the form ax square plus bx plus c is equals to 0, children, right? So nothing but all the equation is in a variable x, and that equation is in a form of a ax square plus bx plus c equals to 0. So for that you can say these all the example for a quadratic equation. Okay, now we will solve the exercise 10.1. So in the exercise 10.1 we will solve the first one, the question number one, first main. So the question is, check whether the following are quadratic equation or not. So you need to find out whether the following equations is a quadratic equation or not. First of all, if you want to say the given equation is a quadratic equation, that should be in the form of a standard form. I'll write the standard form once, children. What is the standard form of a quadratic equation? Ax square plus bx plus c is equals to 0. This is the standard form of a quadratic equation, right? Now this can be asked in the examination for 1 marks. What is the standard form of a quadratic equation? Now here if the equation is of the form like this, means you can say the equation is a quadratic equation. If it is not there, means just write down it's not a quadratic equation. Here a is called as a, ABC are called as a real numbers, a value should not be equals to 0. That will be a condition for a quadratic equation, right, children? And also here a is called as the coefficient of x square, also x is called as the coefficient of b, also c is called as the constant. That what you need to keep that in your mind, children. Okay, now coming to the first question. Now what is the first question? The first question will be x plus 1 whole square is equals to 2 into x minus 3, right? Now just observe here. If the given equation is in a form of standard form, write out directly. If it is not, means try to convert that equation in the form of the standard form, and if it comes, means then you can directly write down that equation is a quadratic equation. Now just observe the equation. First question in the LHS is of the form of a plus b whole square, so therefore you can simplify the LHS. Okay, so this is of the form of a plus b whole square. A plus b whole square is nothing but a square plus 2ab plus b square. So that I'll write here, a square plus b square means 1 square means 1 plus 2 into a into b, 2 into a into b, 2 into x into 1, 2 ones are 2 is,
and 2 into x is 2x. I'll write the answer directly. So a square plus b square plus 2 into a into b, right? 2 into a value is x, b value is 1. 2 ones are 2 into x is 2x is equals to. Now here you can multiply this 2 to the x as well as 2 to the 3. 2 into x is 2x minus 3 to the 6. Okay. Now take this RHS to the LHS. So therefore x square plus 1 plus 2x 4. So plus 2x means if you send plus 2x to the left hand side means it will become minus 2x. Right, and here minus x, it will become plus x is equals to 0. Okay, now here just observe, keep the x square there only. Now here add the numbers plus 1 plus 6, so it will become plus 7. Now here plus 2x minus 2x, here plus is there, minus is there, plus into minus will be minus, it get cancelled. So therefore x square plus 7 is equals to 0. Okay, now this is the simplest form of this equation, right? So I'll write once x square plus 7 is equals to 0. Now just observe this equation, is it of a form of the standard form ax square plus bx plus c is equals to 0? Yes, because here x square is there, but here x is not there, but I can write this equation as like this, x square plus 0x. If x is not there means we can write like this, 0x plus 7 is equals to 0. Now just observe this equation. So this is of the form of ax square plus bx plus c is equals to 0, nothing but it's in a standard form. So therefore directly you can write this is of the form ax square plus bx plus c is equals to 0. Then you can directly say this is a quadratic equation. Nothing but the above equation is a quadratic equation, right? Now the question says, again I'll say the question, you need to find out whether the given equations is a quadratic equations or not. Okay, the first problem we have solved. Now we will move on to the second problem. Now the second one is x square minus 2x equals minus 2 into 3 minus x. Now you need to solve this. First of all, keep the x square minus 2x as it is equals to, now multiple minus 2 to 3 as well as minus 2 to minus x. Now 3 2 is a 6, and also you need to, whenever you are multiplying, you need to multiply the numbers as well as the symbols. So minus into plus will be minus. Now here minus into minus will be plus, 2 into x will be 2x, right? So therefore x square minus 2x, now just send the RHS to the LHS, right? So if you send minus 6 to the left hand side means it will become plus 6, and plus 2 will become minus 2x is equals to 0, right? Now here just observe, keep the x square there only. Now here minus 2x will be there, here minus 2x is there. So here minus 2x, minus 2x, here minus into minus will be plus, so therefore you need to add. So 2x plus 2x will be 4x, right? And sign of a biggest number, sign of a biggest number will be minus. So therefore minus into minus will be plus, 2x plus 2x is 4x, sign of a biggest number is minus. So plus 6 is equals to 0. Now just observe, so this is of the form of the standard form of a quadratic equation, ax square plus bx plus c is equals to 0. So therefore this equation is a quadratic equation, right? That I'll write now. So that I have wrote here, this is of the form ax square plus bx plus c is equals to 0. So therefore given equation is a quadratic equation. As I said, if the equation is of a form of ax square plus bx plus c is equals to 0, then you can write easily that equation is a quadratic equation. Now we'll solve the next one. Now the third question. Here the third question says x minus 2 into x plus 1 is equals to x minus 1 into x plus 3. Here just if you observe,
here binomial is there, here binomial is there. So therefore you need to multiply the binomials in the LHS as well as the RHS. So therefore how to multiply this binomials? Simple. First you need to multiply this x2, this whole term, and you need to multiply, afterwards you need to multiply this second term, nothing but the 2 to the this whole term. The same rule has to apply for here also. The first term has to multiply to the whole binomial, the second one, and the next is minus 1 has to multiply to the whole x plus 3. Now, so what I have said that I'll write now. First, you need to multiply x to the binomial, the whole term, x plus 1. Here minus 2 is there, minus 2 into the whole term, x plus 1. Right, so single term to the double term, single term to the double term. Here also, single term to the double term. Nothing but single term is x into x plus 3, minus 1 is there. So, minus 1 into x plus 3. Now, here you need to multiply this x to the this binomial and minus 2 this. Right, now x into x will be x square plus 1x minus 2 into x is 2x minus into plus will be minus 2 ones are 2 equals x into x is x square plus 3 into x is 3x minus 1 into x will be 1x minus into plus will be minus 3 ones are 3. Clear? Now just send all the right hand side values to the left hand side. So therefore, x square plus 1x minus 2x minus 2. If you send plus x square to the left hand side, means it will become minus x square plus 3x will become minus 3x minus 1x will become plus 1x minus 3 will become plus 3 is equals to 0. Okay. Now just observe here. So just subtract or add or whatever the symbols is that you need to solve or you need to follow. Just you need to add or subtract the same variable, like x square to the x square, x to the x variable, the constant to the constant. Right, now here x square plus x square is there, minus x square is there, so plus x square minus x square get cancelled. Okay, now here plus 1x minus 2x. So nothing but plus into minus will be minus. So you need to subtract. So if you subtract 2x minus 1x will be 1x. Nothing but sine of a biggest number. Biggest number is 2. Sine is minus. So therefore minus 1x. Now here minus 2. I'll write the remaining minus 3x plus 1x. Plus 3 is equals to 0. Okay. Now, just observe here. Keep the minus 1x as usual. Keep the minus 2 as usual. Now, here, minus into plus will be minus because we are subtracting or we are adding or we are subtracting the same variable, x variable. So, minus into plus will be minus. If you subtract 3x minus 1x will be, it will be 2x. Now, sine of biggest number. Biggest number is 3 and sine is minus. So, therefore, minus 2x plus 3 is equals to 0. Now, minus 1x minus 2x. So therefore minus into minus will be plus. So therefore you need to add. So minus 1x minus 2x will become minus 3x. Here also sine of a biggest number is minus. So therefore here minus 2 plus 3. Minus into plus will be minus. So therefore 3 minus 2 is 1. So therefore plus 1. Because sine of a biggest number is 3. Sine of a biggest number you need to apply, biggest number is 3 and sine is plus, so therefore plus 1 is equals to 0. Right, now just observe children, here this is not of the form of the standard form ax square plus bx plus c is equals to 0 because x square is not there, so therefore this equation is not a quadratic equation. Okay, so therefore, we have identified that the given equation is not an equation of the type ax square plus bx plus c is equals to 0 that I have wrote here. So therefore, given equation is not an quadratic equation, right? So therefore, we'll move on to the next problem, the fourth one.
Now we'll solve the fourth one. Now, as usual, how you have solved the third one, likewise you need to solve the fourth one also, right? Here, same rule you need to apply here also, single term to the double term, as usual, single term to the double term, and you need to multiply. Now, what I have said that I'll write here, so single term, first x into the 2x plus 1, x into the 2x plus 1, minus 3 into the 2x plus 1. Is equals to, now x into x will be, now multiple single term to the double term, x into x will be x square plus 5 into x will be 5x, right? Now here multiple x to the 2x plus 1, x into 2x will be 2x square plus 1 into x will be 1x minus 3 2 is a 6, 3 into, sorry, 3 2 is a 6 into x is 6x, right? Plus, sorry, minus into plus will be minus 3 1's a 3 is equals to x square plus 5x. Now send the RHS to the LHS as usual. So 2x square plus 1x minus 6x minus 3, x square will become plus x square will become minus x square minus 5x is equals to 0. Now, as I said, just add or subtract the same variables. X square to the x square, x to the x, as well as constant to the constant. Okay. Now, here, so 2x square is there, minus x square is there. So, plus into minus will be minus. So, therefore, you need to subtract. I'm doing these two. So, 2x square minus x square will be 1x square, nothing but. So, sign of a biggest number. Biggest number is 2, sign is plus, so therefore plus 1x square. Now, it has been finished. Now, coming to the second part, x variable, right? So, plus 1x minus 6x. So, plus into minus will be minus, so therefore you need to subtract. So, if you subtract 1x minus 6x will be 5x. Now, sign of a biggest number. Biggest number is 6, sign is minus, so minus 5x. These two also, we have finished. Now, write down minus 3 as usual, minus 5x is equals to 0. So, therefore, I'll write this as x square. Here, minus 5x will be there and minus 5x will be there, right? So, minus into minus will be plus. So, therefore, you need to add. So, therefore, 5x plus 5x is 10x. Sign of a biggest number is minus. So, therefore, minus 3 is equals to 0. Now, this is of the form of a standard form. Ax square plus bx plus c is equals to 0. So, therefore, given equation is a quadratic equation that I will write now. So, the statement is like this. So, this is of the form of ax square plus bx plus c is equals to 0. So, therefore, given equation is a quadratic equation. Okay. So, ivatina session alli now hage tumba important adantha ondu topic. ಎಕ್ಸಾಮಿನೇಷನ್ ಗೆ ಬಂದೇ ಬರುತ್ತೆ. ಕ್ವಶನ್ ಅಲ್ಲ, ಟಾಪಿಕ್ ಇರುತ್ತೆ, ಕ್ವಶನ್ ಚೇಂಜ್ ಆಗುತ್ತೆ. ಸೊ ಅದರದ್ದು ಒಂದು ಟಾಪಿಕ್ ಅನ್ನ ನಾವು ಕಲಿಯೋಣ. ಸೊ ಅದು ಯಾವ ಟಾಪಿಕ್ ಅಂದ್ರೆ ಕ್ವಾಡ್ರಾಟಿಕ್ ಇಕ್ವೇಶನ್ ಮೇಲೆ ಬರುವಂತಹ ಒಂದು ಕ್ವಶನ್, ವರ್ಗ ಸಮೀಕರಣಗಳ ಚಾಪ್ಟರ್ ಮೇಲೆ ಬರುವಂತಹ ಒಂದು ಕ್ವಶನ್. ಟೂ ಮಾರ್ಕ್ಸ್ ಗೆ ವೆರಿ ಇಂಪಾರ್ಟೆಂಟ್ ಕ್ವಶನ್, ಒಂದು ಟಾಪಿಕ್ ಇದ್ದೇ ಇರುತ್ತೆ, ಬಟ್ ಕ್ವಶನ್ ಚೇಂಜ್ ಆಗುತ್ತೆ. ಸೊ ಕ್ವಾಡ್ರಾಟಿಕ್ ಇಕ್ವೇಶನ್ ದು ರೂಟ್ಸ್ ನ ಫಾರ್ಮುಲಾ ವೈಸ್ ಫೈಂಡ್ ಔಟ್ ಮಾಡುವುದು. ಸೊ ವರ್ಗ ಸಮೀಕರಣಗಳ ಮೂಲಗಳನ್ನು ಕಂಡುಹಿಡಿಯುವಂಥದ್ದು ಸೂತ್ರದ ಸಹಾಯದಿಂದ. ಸೊ ಇದು ಕನ್ನಡ ಮೀಡಿಯಂ ಅಲ್ಲಿ ಎರಡು, ಕನ್ನಡ ಮತ್ತು ಇಂಗ್ಲಿಷ್ ಎರಡರಲ್ಲೂ ಹೇಳ್ಕೊಂಡು ಹೋಗ್ತೀನಿ. ಓಕೆನಾ? ಸೊ ಹಾಗಾದ್ರೆ ಇದನ್ನ ಹೇಗೆ ಸಾಲ್ವ್ ಮಾಡೋದು ಅನ್ನೋದನ್ನ ನಾವು ಮಾತಾಡೋಣ ಈಗ. ಓಕೆ, ಸೊ ಕ್ವಶನ್ ಹೀಗಿದೆ. ಫೈಂಡ್ ದ ರೂಟ್ಸ್ ಫಾರ್ ದ ಫಾಲೋವಿಂಗ್ ಕ್ವಾಡ್ರಾಟಿಕ್ ಇಕ್ವೇಶನ್ ಬೈ ಫಾರ್ಮುಲಾ ಮೆಥಡ್. ಅಂದ್ರೆ ಈ ಕೆಳಗಿನ ವರ್ಗ ಸಮೀಕರಣಗಳ ಮೂಲಗಳನ್ನು ಕಂಡುಹಿಡಿಯಿರಿ ಅನ್ನೋದು ಕ್ವಶನ್. ಒಂದು ವರ್ಗ ಸಮೀಕರಣವನ್ನು ಕೂಡ ಕೊಟ್ಟಿದ್ದಾರೆ, ಎಕ್ಸ್ ಸ್ಕ್ವೇರ್ ಮೈನಸ್ ಫೈವ್ ಎಕ್ಸ್ ಪ್ಲಸ್ ಸಿಕ್ಸ್ ಈಕ್ವಲ್ಸ್ ಟು ಜೀರೋ, ಈ ರೀತಿಯಾಗಿ ಕೊಟ್ಟಿದ್ದಾರೆ. ಇದನ್ನ ಹೇಗೆ ಸಾಲ್ವ್ ಮಾಡೋದು ಮತ್ತು ಎರಡು ಮಾರ್ಕ್ಸ್ ಈಸಿಯಾಗಿ ಹೇಗೆ ಪಡ್ಕೊಳ್ಳೋದು ಅನ್ನೋದನ್ನ ನಾವು ನೋಡೋಣ. ಅನ್ನೋದು ಎರಡು ಮಾರ್ಕ್ಸ್ ಇದು ಇಂಪಾರ್ಟೆಂಟ್ ಆದಂತಹ ಒಂದು ಕ್ವಶನ್ ಆಗಿರುತ್ತೆ. ಓಕೆನಾ? ಸೊ ಹಾಗಾದ್ರೆ ನಾವು ಈಗ ಇದನ್ನ ಸಾಲ್ವ್ ಮಾಡ್ಕೊಂಡು ಹೋಗೋದಾದ್ರೆ, ಮೊದಲನೇದಾಗಿ ಸೊ ಯಾವುದೇ ಕ್ವಾಡ್ರಾಟಿಕ್ ಈಕ್ವೇಶನ್ ಕೊಟ್ಟಾಗ ಅದು ಸ್ಟ್ಯಾಂಡರ್ಡ್ ಫಾರ್ಮ್ ಅಲ್ಲಿ ಇದೆಯೋ ಇಲ್ವೋ ಅನ್ನೋದನ್ನ ನೋಡ್ಕೋಬೇಕು. ಸೊ ಅಂದ್ರೆ ಆದರ್ಶ ರೂಪದಲ್ಲಿ ಇದೆಯೋ ಇಲ್ವೋ ಅಂತ ನೋಡ್ಕೋಬೇಕು. ಹಾಗಾದ್ರೆ ವರ್ಗ ಸಮೀಕರಣದ ಆದರ್ಶ ರೂಪ ಏನು? ವರ್ಗ ಸಮೀಕರಣದ ಆದರ್ಶ ರೂಪ ax square plus bx plus c is equals to 0. ಅಂದ್ರೆ ದ ಸ್ಟ್ಯಾಂಡರ್ಡ್ ಫಾರ್ಮ್ ಆಫ್ ಅ ಕ್ವಾಡ್ರಾಟಿಕ್ ಇಕ್ವೇಶನ್ ಅನ್ನುವಂಥದ್ದು.
ಸೊ ಚಿಲ್ಡ್ರನ್ಸ್ ಇದು ಒಂದು ಮಾರ್ಕ್ಸ್ ಗೆ ಖಂಡಿತವಾಗ್ಲೂ ನಿಮ್ಗೆ ಎಕ್ಸಾಮಿನೇಷನ್ ಕೇಳೋ ಚಾನ್ಸಸ್ ಇರುತ್ತೆ. ವಾಟ್ ಈಸ್ ದ ಸ್ಟ್ಯಾಂಡರ್ಡ್ ಫಾರ್ಮ್ ಆಫ್ ಅ ಕ್ವಾಡ್ರಾಟಿಕ್ ಇಕ್ವೇಷನ್ ಅನ್ನುವಂಥದ್ದು, ಅಥವಾ ವರ್ಗ ಸಮೀಕರಣದ ಆದರ್ಶ ರೂಪವೇನು ಅಂತ ಕೇಳ್ತಾರೆ ನಿಮ್ಗೆ. ಹಾಗಾಗಿ ಇದು ಇಂಪಾರ್ಟೆಂಟ್. ಸೊ ಇಷ್ಟು ಬಂದ್ರೆ ಸಾಕು, ಎ ಎಕ್ಸ್ ಸ್ಕ್ವೇರ್ ಪ್ಲಸ್ ಬಿ ಎಕ್ಸ್ ಪ್ಲಸ್ ಸಿ ಇಸ್ ಈಕ್ವಲ್ಸ್ ಟು ಜೀರೋ ಒಂದು ಮಾರ್ಕ್ಸ್ ಗೆ ಕೇಳ್ತಾರೆ. ಹಾಗಾದ್ರೆ ಮೊದಲನೇದಾಗಿ ಕೊಟ್ಟಿರೋ ಈಕ್ವೇಶನ್ ವರ್ಗ ಸಮೀಕರಣದ ಆದರ್ಶ ರೂಪದಲ್ಲಿ ಇದೆಯೇ ಇಲ್ವೋ ಅನ್ನೋದನ್ನ ನೋಡ್ಕೋಬೇಕು. ಸೊ ಕೊಟ್ಟಿರೋ ಈಕ್ವೇಶನ್ ನಮಗೆ ವರ್ಗ ಸಮೀಕರಣದ ಆದರ್ಶ ರೂಪ ಸ್ಟ್ಯಾಂಡರ್ಡ್ ಫಾರ್ಮ್ ಅಲ್ಲಿ ಇದೆ. ಸೊ ಸ್ಟ್ಯಾಂಡರ್ಡ್ ಫಾರ್ಮ್ ಅಲ್ಲಿ ಇದೆ ಅಂತ ಗೊತ್ತಾದ ತಕ್ಷಣ ನೆಕ್ಸ್ಟ್ ಏನ್ ಮಾಡ್ಬೇಕು ಅಂದ್ರೆ, ನೀವು ಎ ವ್ಯಾಲ್ಯೂ ಮತ್ತು ಬಿ ವ್ಯಾಲ್ಯೂ ಮತ್ತು ಸಿ ವ್ಯಾಲ್ಯೂನ ಪಾಠ ಬರ್ಕೋಬೇಕು. ಓಕೆನಾ? ಸೊ ಇಲ್ಲಿ ಹಾಗಾದ್ರೆ ಎ ಅಂದ್ರೆ ಏನು? ಎ ಅಂತಂದ್ರೆ ಎಕ್ಸ್ ಸ್ಕ್ವೇರ್ ನ ಪಕ್ಕದಲ್ಲಿ ಇರುವಂತದ್ದು. ಸೊ ಬಿ ಅಂದ್ರೆ ಏನು? ಎಕ್ಸ್ ನ ಪಕ್ಕದಲ್ಲಿ ಇರುವಂತದ್ದು. ಸಿ ಅಂದ್ರೆ ಕಾನ್ಸ್ಟೆಂಟ್ ಅನ್ನುವಂಥದ್ದು. ಓಕೆನಾ? ಹಾಗಾದ್ರೆ ನಾವು ಈ ಈಕ್ವೇಶನ್ ಅಲ್ಲಿ ಎ ಮತ್ತು ಬಿ ಮತ್ತು ಸಿ ವ್ಯಾಲ್ಯೂನ ತಗೋಬೇಕು. ಹಾಗಾದ್ರೆ ಎ ಅಂದ್ರೆ ಏನೊಂದೇ, ಎಕ್ಸ್ ಸ್ಕ್ವೇರ್ ಪಕ್ಕದಲ್ಲಿ ಇರುವಂತಹ ಕೋಎಫಿಷಿಯಂಟ್, ಸಹಗುಣಕ ಅಂತ ಕರಿತೀವಿ. ಹಾಗಾದ್ರೆ ಎಕ್ಸ್ ಸ್ಕ್ವೇರ್ ಪಕ್ಕದಲ್ಲಿ ಏನಿಲ್ಲ ಅಂದ್ರೆ ಎಷ್ಟಿದೆ ಇರುತ್ತೆ? ಒನ್ ಇರುತ್ತೆ. ಹಾಗಾದ್ರೆ ಎ ವ್ಯಾಲ್ಯೂ ಎಷ್ಟಾಯ್ತು? ಒನ್. ನೆಕ್ಸ್ಟ್ ಬಿ ಬರೋಣ. ಬಿ ಅಂದ್ರೆ ಏನಂದೆ, ಎಕ್ಸ್ ಪಕ್ಕದಲ್ಲಿ ಇರೋದು. ಎಕ್ಸ್ ಪಕ್ಕದಲ್ಲಿ ಏನಿದೆ ನಿಮ್ಗೆ? ಫೈವ್ ಇದೆ. ಸೊ ದೇರ್ಫೋರ್ ಬಿ ವ್ಯಾಲ್ಯೂ ಏನು? ಫೈವ್. ಆದ್ರೆ ಸಿಂಬಲ್ ಏನಿರುತ್ತೆ ಅದನ್ನು ಹಾಗೆ ಬರೀಬೇಕು. ಹಾಗಾದ್ರೆ ಬಿ ವ್ಯಾಲ್ಯೂ ಏನು? ಮೈನಸ್ ಫೈವ್. ನೆಕ್ಸ್ಟ್ ಸಿ ವ್ಯಾಲ್ಯೂ. ಸಿ ಅಂದ್ರೆ ಏನು? ಕಾನ್ಸ್ಟೆಂಟ್. ಸೊ ಕಾನ್ಸ್ಟೆಂಟ್ ಎಷ್ಟಿದೆ? ಸಿಕ್ಸ್. ಓಕೆನಾ? ಹಾಗಾದ್ರೆ ಕಾನ್ಸ್ಟೆಂಟ್ ಸಿಕ್ಸ್. ಹಾಗಾದ್ರೆ ಎ ವ್ಯಾಲ್ಯೂ ಎಕ್ಸ್ ಸ್ಕ್ವೇರ್ ಪಕ್ಕದಲ್ಲಿ ಇರೋದು ಒಂದು, ಬಿ ವ್ಯಾಲ್ಯೂ ಎಕ್ಸ್ ಪಕ್ಕದಲ್ಲಿ ಇರೋದು ಫೈವ್, ಮೈನಸ್ ಫೈವ್. ಹಾಗಾದ್ರೆ ಸಿ ವ್ಯಾಲ್ಯೂ ಕಾನ್ಸ್ಟೆಂಟ್ ಅಂದ್ರೆ ಸಿಕ್ಸ್. ಸೊ ಇದು ಎರಡನೇ ಸ್ಟೆಪ್ ನೀವು ಮಾಡ್ಬೇಕಾಗಿರೋದು. ಈಗ ಸೂತ್ರದ ಸಹಾಯದಿಂದ ಬಿಡಿಸಿ ಅಂದ್ರೆ ನಮ್ಗೆ ಸೂತ್ರ ಬೇಕಲ್ವಾ? ಸೊ ನಾವೇನ್ ಮಾಡೋಣ, ಸೂತ್ರ ಬರ್ಕೊಳ್ಳೋಣ. ಹಾಗಾದ್ರೆ ಸೂತ್ರ ಏನು? ಸೂತ್ರ ಹೀಗೆ ಹೇಳುತ್ತೆ, ಎಕ್ಸ್ ಈಕ್ವಲ್ಸ್ ಮೈನಸ್ ಬಿ ಪ್ಲಸ್ ಆರ್ ಮೈನಸ್ ಅಂಡರ್ ರೂಟ್ ಆಫ್ ಬಿ ಸ್ಕ್ವೇರ್ ಮೈನಸ್ ಫೋರ್ ಇಂಟು ಎ ಇಂಟು ಸಿ ಹೋಲ್ ಡಿವೈಡೆಡ್ ಬೈ ಟೂ ಇಂಟು ಎ. ಚಿಲ್ಡ್ರನ್ಸ್ ಒಂದು ಪಾಯಿಂಟ್ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಇಷ್ಟು ಬಂದ್ರೆ ನಿಮ್ಗೆ ಹಾಫ್ ಮಾರ್ಕ್ಸ್ ಸಿಗುತ್ತೆ, ಇಷ್ಟು ಬಂದ್ರೆ ನಿಮ್ಗೆ ಹಾಫ್ ಮಾರ್ಕ್ಸ್ ಸಿಗುತ್ತೆ. ಆಗ್ಲೇ ನಿಮ್ಗೆ ಸಿಕ್ಕೋಯ್ತು ನೋಡಿ, ಆಗ್ಲೇ ಒಂದ್ ಮಾರ್ಕ್ಸ್ ಎರಡ್ ಮಾರ್ಕ್ಸ್ ಅಲ್ಲಿ. ಸೊ ಓಕೆನಾ? ಸೊ ಇದು ಫಾರ್ಮುಲಾ. ಇನ್ನೊಂದ್ಸಲ ಹೇಳ್ತೀನಿ, ಎಕ್ಸ್ ಈಕ್ವಲ್ಸ್ ಮೈನಸ್ ಬಿ ಪ್ಲಸ್ ಆರ್ ಮೈನಸ್ ಅಂಡರ್ ರೂಟ್ ಆಫ್ ಬಿ ಸ್ಕ್ವೇರ್ ಮೈನಸ್ ಫೋರ್ ಇಂಟು ಎ ಇಂಟು ಸಿ ಹೋಲ್ ಡಿವೈಡೆಡ್ ಬೈ ಟೂ ಇಂಟು ಎ. ಹಾಗಾದ್ರೆ ಇದ್ರಲ್ಲಿ ಏನೇನಿದೆ ನೋಡಿ, ಆಲ್ಫಾಬೆಟ್ಸ್ ಬಿ ಇದೆ, ಎ ಇದೆ, ಸಿ ಇದೆ. ಹಾಗಾದ್ರೆ ಎ ಬಿ ಸಿ ವ್ಯಾಲ್ಯೂಗಳನ್ನ ಇಲ್ಲಿಗೆ ನಾವು ಅಪ್ಲೈ ಮಾಡಿ ಇದನ್ನ ಸಿಂಪ್ಲಿಫೈ ಮಾಡಿದ್ರೆ ನಿಮ್ಗೆ ಏನ್ ಸಿಗುತ್ತೆ ಅಂತಂದ್ರೆ, ಇದರ ಈ ಒಂದು ಕ್ವಾಡ್ರಾಟಿಕ್ ಇಕ್ವೇಶನ್ ರೂಟ್ ಸಿಗುತ್ತೆ ಅನ್ನೋದು. ಸೊ ನಿಮ್ಮ ಕೆಲಸ ಈಗ ಜಸ್ಟ್ ಎ ಬಿ ಸಿ ವ್ಯಾಲ್ಯೂಗಳನ್ನ ಹಾಕುವಂಥದ್ದು ಅಷ್ಟೇ. ಓಕೆನಾ? ಹಾಗಾದ್ರೆ ಎ ಬಿ ಸಿ ವ್ಯಾಲ್ಯೂಗಳನ್ನ ಹಾಕೊಂಡು ಹೋಗಿ. ಸೊ ಎಕ್ಸ್ ಈಕ್ವಲ್ಸ್ ಇಲ್ಲೇನಿದೆ? ಮೈನಸ್ ಇದೆ. ಸೊ ದೇರ್ಫೋರ್ ಫಸ್ಟ್ ಮೈನಸ್ ಬರೀರಿ. ಹಾಗಾದ್ರೆ ಬಿ ವ್ಯಾಲ್ಯೂ ಏನು? ಬಿ ವ್ಯಾಲ್ಯೂ ಮೈನಸ್ ಫೈವ್. ಹಾಗಾದ್ರೆ ಮೈನಸ್ ಫೈವ್ ನ ಬ್ರಾಕೆಟ್ ಅಲ್ಲಿ ಬರೀರಿ. ಚಿಲ್ಡ್ರನ್ಸ್ ಇದು ಇಂಪಾರ್ಟೆಂಟ್. ಸಿ ಮೈನಸ್ ಇದೆ, ಮೈನಸ್ ಹಾಕೊಂಡೆ. ನಾವು ಬಿ ವ್ಯಾಲ್ಯೂ ಏನಂತಂದ್ರೆ ಮೈನಸ್ ಫೈವ್, ಹಾಗಾಗಿ ಬ್ರಾಕೆಟ್ ಒಳಗೆ ಮೈನಸ್ ಫೈವ್ ಹಾಕೊಂಡೆ. ಅಂದ್ರೆ ಎಲ್ಲಿ ನಿಮ್ಗೆ ಎರಡು ಸಿಂಬಲ್ಸ್ ಗಳು ಬರುತ್ತೋ, ಎರಡು ಸಿಂಬಲ್ಸ್ ಗಳು ಇರೋ ಜಾಗದಲ್ಲಿ ನೀವ್ ಏನ್ ಮಾಡ್ಬೇಕು ಅಂದ್ರೆ ಅದನ್ನ ಬ್ರಾಕೆಟ್ ಅಲ್ಲಿ ಬರ್ಕೋಬೇಕು. ಓಕೆನಾ? ಸೊ ದಿ ಫೋರ್ ಪ್ಲಸ್ ಆರ್ ಮೈನಸ್ ಅಂಡರ್ ರೂಟ್ ಆಫ್ ನಾವು ಬಿ ವ್ಯಾಲ್ಯೂ ಏನು? ಬಿ ವ್ಯಾಲ್ಯೂ ಮೈನಸ್ ಫೈವ್ ಸ್ಕ್ವೇರ್ ಮೈನಸ್ ಫೋರ್ ಇಂಟು, ನಾನು ಎ ಬಿ ಸಿ ವ್ಯಾಲ್ಯೂಗಳನ್ನ ಅಲ್ಲಲ್ಲಿಗೆ ಹಾಕ್ತಾ ಇದ್ದೀನಿ. ಓಕೆ, ನಾವು ಫೋರ್ ಇಂಟು ಎ ವ್ಯಾಲ್ಯೂ ಎಷ್ಟು? ಒನ್ ಇಂಟು ಸಿ ವ್ಯಾಲ್ಯೂ ಸಿಕ್ಸ್ ಹೋಲ್ ಡಿವೈಡೆಡ್ ಬೈ ಟೂ ಇಂಟು ಎ ವ್ಯಾಲ್ಯೂ ಎಷ್ಟು? ಒನ್. ನೋಡಿ, ಸಿಂಪಲ್ ನಾನು ಮಾಡಿರೋಂಥದ್ದು, ಆಯಾ ಜಾಗಕ್ಕೆ ಆಯಾ ವ್ಯಾಲ್ಯೂಸ್ ಅನ್ನ ಹಾಕೊಂಡು ಹೋಗ್ತಾ ಇದ್ದೀನಿ ಅನ್ನೋದು ಅಷ್ಟೇ. ಸೊ ಎ ಬಿ ಸಿ ವ್ಯಾಲ್ಯೂ ಅನ್ನೋದು. ಓಕೆ, ಬಿ ಜಾಕೆ ಬಿ, ಎ ಜಾಕೆ. ಈಗ ಇದನ್ನ ನಾವು ಸಿಂಪ್ಲಿಫೈ ಮಾಡಿದ್ರೆ ನಿಮಗೆ ಅದರ ರೂಟ್ಸ್ ಸಿಗುತ್ತೆ ಅನ್ನೋದು. ಸೊ ಸಿಂಪ್ಲಿಫೈ ಮಾಡೋಣ ಹಾಗಾದ್ರೆ. ಸೊ ಸಿಂಪ್ಲಿಫೈ ಮಾಡ್ಕೊಂಡು ಹೋಗ್ತೀನಿ ಅಂದ್ರೆ ನೋಡಿ, ಎಕ್ಸ್ ಈಕ್ವಲ್ಸ್ ಸೊ ಮೈನಸ್ ಇಂಟು ಮೈನಸ್ ಏನು? ಮೈನಸ್ ಇಂಟು ಮೈನಸ್ ವಿಲ್ ಬಿ ಪ್ಲಸ್. ಸೊ ಇದು ಪ್ಲಸ್ ಫೈವ್ ಆಗೋಯ್ತು. ಹಾಗಾಗಿ ನಾವು ಬ್ರಾಕೆಟ್ ಹಾಕೋಬೇಕು ಚಿಲ್ಡ್ರನ್ಸ್. ಯಾಕೆಂದ್ರೆ ನೋಡಿ, ನಿಮಗೆ ಈ ಜಾಗದಲ್ಲಿ ಮೈನಸ್ ಮೊದಲೇ ಇದೆ, ಬಿ ವ್ಯಾಲ್ಯೂ ಮೈನಸ್ ಫೈವ್. ಸೊ ಮೈನಸ್ ಇಂಟು ಮೈನಸ್ ಏನಾಗೋಯ್ತು? ಪ್ಲಸ್ ಆಗೋಯ್ತು. ಹಾಗಾಗಿ ಹೇಳ್ತಿರೋಂಥದ್ದು, ನೀವು ಎರಡು ಸಿಂಬಲ್ ಇದ್ರೆ ಬ್ರಾಕೆಟ್ಗೆ ಹಾಕೊಳ್ಳಿ. ಸೊ ಮೈನಸ್ ಇಂಟು ಮೈನಸ್ ಇಸ್ ಪ್ಲಸ್. ಸೊ ಪ್ಲಸ್ ಫೈವ್
plus or minus under root of. Now, minus 5 square. So, minus 5 square ಅರ್ಥ ಏನು ಅಂದ್ರೆ 5 square ಮಾಡುವಂತದ್ದು. ಇಲ್ಲಿ ಒಂದು ಹೇಳ್ತೀನಿ ಚಿಲ್ಡ್ರನ್ಸ್, ಯಾವುದೇ minus 5, so ಯಾವುದೇ minus square will be plus. ಹೇಗೆ minus 5 square ಅಂದ್ರೆ ಅರ್ಥ ಏನು? So, minus 5 into minus 5. 5 5s are 25, minus into minus will be plus. ಹಾಗಾದ್ರೆ ಇಲ್ಲಿ ಇದೇ ನೋಡಿ, plus 5 square ಮಾಡಿದ್ರೆ 5 into 5 equals to 25. ಇಲ್ಲಿ ನಾವು ಮಾಡಿರೋದು minus 5 square. So, minus 5 square ಅಂತಂದ್ರೆ ಅದರ ಅರ್ಥ ಪ್ಲಸ್ ಆಗುತ್ತೆ. ಸೊ ಮೈನಸ್ ಫೈವ್ ಸ್ಕ್ವೇರ್ ಅರ್ಥ ಮೈನಸ್ ಫೈವ್ ಇಂಟು ಮೈನಸ್ ಫೈವ್, ಮೈನಸ್ ಇಂಟು ಮೈನಸ್ ಇಸ್ ಪ್ಲಸ್, ಫೈವ್ ಇಂಟು ಫೈವ್ ಇಸ್ 25. ಹಾಗಾದ್ರೆ ಇಲ್ಲಿ ಒಂದು ಪಾಯಿಂಟ್ ನೀವು ತಿಳ್ಕೊಬೇಕಿರೋದು, ಯಾವುದೇ ನಂಬರ್ ನ ಮೈನಸ್ ದು ಸ್ಕ್ವಯರ್, ಮೈನಸ್ ದು ವರ್ಗ ಏನಾಗುತ್ತೆ ಅಂದ್ರೆ ಪ್ಲಸ್ ಆಗತ್ತೆ. ಓಕೆ, ಸೊ ಎನಿ ಮೈನಸ್ ಸ್ಕ್ವಯರ್ ವಿಲ್ ಬಿ ಪ್ಲಸ್. ಸೊ ದೇ ಫೋರ್ ಮೈನಸ್ ಫೈವ್ ಸ್ಕ್ವೇರ್ ಅಂದ್ರೆ ಪ್ಲಸ್ 25 ಆಯ್ತು. ಓಕೆನಾ, ಸೊ ನಾವು ಮೈನಸ್ ಫೋರ್ ಒನ್ ಜ ಫೋರ್, ಸಿಕ್ಸ್ ಫೋರ್ ಜ 24, ಹೋಲ್ ಡಿವೈಡೆಡ್ ಬೈ ಟೂ ಒನ್ ಜ ಟೂ, ಕರೆಕ್ಟಾ? ಸೊ ಇನ್ನು ಇದನ್ನ ಸಿಂಪ್ಲಿಫೈ ಮಾಡಿದ್ರೆ ಎಕ್ಸ್ ಈಕ್ವಲ್ಸ್ ಪ್ಲಸ್ ಫೈವ್ ಪ್ಲಸ್ ಆರ್ ಮೈನಸ್ ಅಂಡರ್ ರೂಟ್ ಆಫ್ 25, 24 ಹೋದ್ರೆ 1 ಡಿವೈಡೆಡ್ ಬೈ 2. ಸೊ ಎಕ್ಸ್ ಈಕ್ವಲ್ಸ್ ಪ್ಲಸ್ ಫೈವ್ ಪ್ಲಸ್ ಆರ್ ಮೈನಸ್, ನಾವು ಇಲ್ಲಿ ರೂಟ್ ಒನ್, ರೂಟ್ ಒಂದು ವ್ಯಾಲ್ಯೂ ಏನು? ರೂಟ್ ಒಂದು ವ್ಯಾಲ್ಯೂ 1. ಓಕೆ, ಸ್ಕ್ವೇರ್ ರೂಟ್ ಆಫ್ 1 ವಿಲ್ ಬಿ 1 ಡಿವೈಡೆಡ್ ಬೈ 2. ನಾವು ಇದರ ಅರ್ಥ ಏನು ಅಂತಂದ್ರೆ ಚಿಲ್ಡ್ರನ್ಸ್, ನೋಡಿ ಇಷ್ಟಿಂದ ಫಾರ್ಮುಲಾ ಇದೆ, ಡೇಟಾ ಹಾಕಿದ್ರೆ ಸಿಂಪ್ಲಿಫೈ ಮಾಡಿದ್ರೆ ಇಲ್ಲಿವರೆಗೆ ಬಂತು. ಇಲ್ಲಿ ಇದರ ಅರ್ಥ ಏನು ಅಂತಂದ್ರೆ ಪ್ಲಸ್ ಆರ್ ಮೈನಸ್ ಅಂತಂದ್ರೆ ಅದರ ಅರ್ಥ ನಿಮ್ಗೆ ಒಂದ್ಸಲ ಪ್ಲಸ್ ವ್ಯಾಲ್ಯೂ ತಗೋಬೇಕು, ಇನ್ನೊಂದ್ಸಲ ಮೈನಸ್ ವ್ಯಾಲ್ಯೂ ತಗೋಬೇಕು ಅನ್ನೋದು ಅದರ ಅರ್ಥ. ಹಾಗಾದ್ರೆ ಸೊ ಇದನ್ನ ನಾನು ಹೀಗೆ ಬರಿತೀನಿ ನೋಡಿ. ಸೊ ಇಲ್ಲಿ ಎರಡು ವ್ಯಾಲ್ಯೂ ತಗೋಬೇಕಾಗಿರೋದ್ರಿಂದ ನಾನೇನ್ ಮಾಡ್ತೀನಿ ಅಂದ್ರೆ ಎಕ್ಸ್ ಈಕ್ವಲ್ಸ್ ಪ್ಲಸ್ ಫೈವ್ ಒಂದ್ಸಲ ಪ್ಲಸ್ ಒನ್ ಡಿವೈಡೆಡ್ ಬೈ ಟೂ, ಯಾಕಂದ್ರೆ ಪ್ಲಸ್ ಆರ್ ಮೈನಸ್ ಇರೋದು ಒಂದ್ಸಲ ಪ್ಲಸ್ ವ್ಯಾಲ್ಯೂ ಒಂದ್ಸಲ ಮೈನಸ್ ವ್ಯಾಲ್ಯೂ, ಕಾಮ ಪ್ಲಸ್ ಫೈವ್ ಮೈನಸ್ ಒನ್ ಡಿವೈಡೆಡ್ ಬೈ ಟೂ. ಒಂದ್ಸಲ ಪ್ಲಸ್ ಕೊಟ್ಟೆ, ಒಂದ್ಸಲ ಮೈನಸ್ ಕೊಟ್ಟೆ. ಓಕೆ, ಸೊ ಎಕ್ಸ್ ಈಕ್ವಲ್ಸ್ ಫೈವ್ ಪ್ಲಸ್ ಒನ್ ಸಿಕ್ಸ್ ಡಿವೈಡೆಡ್ ಬೈ ಟೂ, ಕಾಮ ಫೈವ್ ಅಲ್ಲಿ ಒನ್ ಹೋದ್ರೆ ಫೋರ್ ಡಿವೈಡೆಡ್ ಬೈ ಟೂ. ಸೊ ಟೂ ಒನ್ ಜ ಟೂ ತ್ರೀ ಜ, ಟೂ ಒನ್ ಜ ಟೂ ಟೂ ಜ. ಹಾಗಾದ್ರೆ ಈ ಒಂದು ಈಕ್ವೇಶನ್ದು ರೂಟ್ಸ್ ಮೂಲಗಳು ಯಾವ್ದ್ಯಾವ್ದು ಅಂತಂದ್ರೆ 3,2. ಇಷ್ಟು ಈ ರೀತಿಯಾಗಿ ನೀವು ಪ್ರಾಬ್ಲಮ್ಸ್ ಗಳನ್ನ ಸಾಲ್ವ್ ಮಾಡಬೇಕು. ಸೊ ಮೊದಲನೇದಾಗಿ ಸ್ಟ್ಯಾಂಡರ್ಡ್ ಫಾರ್ಮಲ್ ಇದೆಯೋ ಇಲ್ಲೊಂದು ನೋಡ್ಕೋಬೇಕು. ಸೊ ಫಾರ್ಮುಲಾ ಹಾಕ್ಬೇಕು, ಎ ಬಿ ಸಿ ವ್ಯಾಲ್ಯೂ ತಗೊಂಡು ಆ ವ್ಯಾಲ್ಯೂಸ್ ಅನ್ನ ಫಾರ್ಮುಲಾಗ ಹಾಕಿ ಸಿಂಪ್ಲಿಫೈ ಮಾಡ್ಕೊಂಡು ಹೋಗ್ಬೇಕು. ಸಿಂಪ್ಲಿಫೈ ಮಾಡಿದ್ಮೇಲೆ ಇಷ್ಟು ಆನ್ಸರ್ಸ್ ಬರುತ್ತೆ. ಚಿಲ್ಡ್ರನ್ಸ್ ಕೆಲವೊಂದು ಜಾಗದಲ್ಲಿ ಈಗ ಇಲ್ಲಿ ರೂಟ್ ಒನ್ ಇದೆ, ಸ್ಕ್ವೇರ್ ರೂಟ್ ಆಫ್ ಒನ್ ಇಸ್ 1. ಅದೇ ಈ ಜಾಗದಲ್ಲಿ ರೂಟ್ ಫೋರ್ ಇತ್ತು ಅಂತಂದ್ರೆ ನೀವು ರೂಟ್ ಫೋರ್ ದು ಸ್ಕ್ವೇರ್ ರೂಟ್ ಟೂ ನ ತೆಗಿಬಹುದು. ರೂಟ್ ನೈನ್ ಇತ್ತು ಅಂದ್ರೆ ರೂಟ್ ನೈನ್ ದು ಸ್ಕ್ವೇರ್ ರೂಟ್ ತ್ರೀನ ತೆಗಿಬಹುದು. ತ್ರೀನ ತೆಗೆದುಬಿಟ್ಟು ಒಂದ್ಸಲ ಪ್ಲಸ್ ಕೊಡಿ, ಒಂದ್ಸಲ ಮೈನಸ್ ಕೊಡಿ, ಈ ರೀತಿ ಮಾಡಬಹುದು. ಅದೇ ಅಕಸ್ಮಾತ್ ಇದರ ಒಳಗೆ ಸ್ಕ್ವೇರ್ ರೂಟ್ ಇಲ್ಲದೇ ಇರೋ ನಂಬರ್ ಗಳು ಬಂತು ಅಂತಂದ್ರೆ ಆಗ ನೀವೇನ್ ಮಾಡಬೇಕು, ಆ ಸ್ಕ್ವೇರ್ ರೂಟ್ ಇಲ್ಲದೇ ಇರೋ ಪರ್ಫೆಕ್ಟ್ ಸ್ಕ್ವೇರ್ ನಂಬರ್ ಅಲ್ಲದೇ ಇರೋದು ಬಂದ್ರೆ ಅದನ್ನ ಹಾಗೆ ಇಡಬೇಕು, ಅಲ್ಲಿ ಹಾಗೆ ಇಟ್ಬಿಟ್ಟು ನೀವು ಮುಂದೆ ಸಾಲ್ವ್ ಮಾಡ್ಕೊಂಡು ಹೋಗ್ಬೇಕು, ಅಥವಾ ಹಾಗೆ ಆನ್ಸರ್ಸ್ ನ ಇಡ್ಬೇಕು. ಆತರದೊಂದು ಮಾಡೋಣ ಈಗ. ಓಕೆ, ಸೊ ಇಷ್ಟು ಮಾಡುವಂತಹ ರೀತಿ, ಇಷ್ಟು ಮಾಡಿದ್ರೆ ನಿಮ್ಗೆ 2 ಮಾರ್ಕ್ಸ್ ಸಿಗುತ್ತೆ, ಅಂಡ್ ಇಟ್ಸ್ ವೆರಿ ಇಂಪಾರ್ಟೆಂಟ್ ಫಾರ್ ದ ಎಕ್ಸಾಮಿನೇಷನ್ ಚಿಲ್ಡ್ರನ್ಸ್. ಓಕೆ, ಸೊ ಬರ್ಕೊಂಡಿದ್ದಾರೆ ಅಂತ ಅನ್ಕೊಳ್ತೀನಿ. ನೆಕ್ಸ್ಟ್ ಇದರ ಬೇಸ್ ಮೇಲೆ ಇನ್ನೊಂದು, ಸೊ ಈಗ ಸ್ಕ್ವೇರ್ ರೂಟ್ ಇದೆ, ಸ್ಕ್ವೇರ್ ರೂಟ್ ಇಲ್ಲದೆ ಇರೋಂಥದ್ದ ನಂಬರ್ ಅನ್ನು ತಗೊಂಡು ನಾವು ಮಾಡೋದಾದ್ರೆ, ನಾನು ಹೀಗೆ ಸಿಂಪಲ್ ಹೇಳಿದ್ದು, ಸ್ಕ್ವೇರ್ ರೂಟ್ ಇಲ್ಲದೆ ಹೋದ್ರೆ ಅಲ್ಲಿಗೆ ಸ್ಟಾಪ್ ಮಾಡಿ ಇನ್ನೋ ಅಂತ. ಸೊ ಇಷ್ಟು ಮಾಡಿದ್ರೆ ನಿಮ್ಗೆ 2 ಮಾರ್ಕ್ಸ್ ಸಿಗುತ್ತೆ. ಹಾಗಾದ್ರೆ ನೆಕ್ಸ್ಟ್ ಪ್ರಾಬ್ಲಮ್ಸ್ಗೆ ಹೋಗೋಣ. ಸೊ ಅರ್ಥ ಆಗಿದೆ ಅಂತ ಅನ್ಕೊಳ್ತೀನಿ. ಎಸ್ ಚಿಲ್ಡ್ರನ್ಸ್, ಅರ್ಥ ಆಗಿದೆಯಾ? ಸೊ ಅರ್ಥ ಆಗಿದೆ ಅಂತಂದ್ರೆ ನೆಕ್ಸ್ಟ್ ಪ್ರಾಬ್ಲಮ್ಗೆ ಹೋಗೋಣ ನಾವು. ಸೊ ನಾನು ಪ್ರತಿ ಸೆಷನ್ ಅಲ್ಲೂ ಅಷ್ಟೇ
ನಾನು ಪ್ರಾಬ್ಲಮ್ಸ್ ಗಳನ್ನ ನಿಮಗೆ ಕೊಡ್ತಾ ಇದ್ದೆ ಸೋ ಪ್ರತಿ ಟಾಪಿಕ್ ಆದ್ಮೇಲೂ ಈ ಟಾಪಿಕ್ ಆದ್ಮೇಲೂ ಕೂಡ ನಾನು ಕ್ವೆಶ್ಚನ್ಸ್ ಗಳನ್ನ ಕೊಡ್ತೀನಿ ಪ್ರಾಕ್ಟೀಸ್ ಮಾಡಿ ಗೊತ್ತಿರೋರು ಮಾಡಬಹುದು ಗೊತ್ತಿಲ್ಲ ಅನ್ನೋರು ನೋಡಬಹುದು ಏನು ತೊಂದರೆ ಇಲ್ಲ ಓಕೆ ಗುಡ್ ಸೋ ಈಗ ನೆಕ್ಸ್ಟ್ ಕ್ವೆಶ್ಚನ್ ನೋಡೋಣ ಓಕೆ ನೆಕ್ಸ್ಟ್ ಇನ್ನೊಂದು ಕ್ವಾಡ್ರಾಟಿಕ್ ಈಕ್ವೇಷನ್ ತಗೊಂಡಿದ್ದೀನಿ ನಾನು So 2x square plus x minus 4 equals to 0. Can you say the question? No? Okay. So, iga idana solve maadkondu hogana. Same problem, adhe method, adhe topic, formula wise solve maadbeku. Okay. Now, hege solve maadodu? Now, first simple. ನಿಮಗೆ ಗೊತ್ತಿದೆ ಫಸ್ಟ್ ನೀವು ಇದನ್ನ ಮಾಡಬೇಕಿರೋದು ಸ್ಟ್ಯಾಂಡರ್ಡ್ ಫಾರ್ಮಲ್ ಇದೆಯೋ ಇಲ್ವೋ ಅನ್ನೋದನ್ನ ಐಡೆಂಟಿಫೈ ಮಾಡಬೇಕು ಓಕೆ ಸೊ ಸ್ಟ್ಯಾಂಡರ್ಡ್ ಫಾರ್ಮ್ ಏನು ಸೊ ಇದು ಒಂದು ಮಾರ್ಕ್ಸ್ಗೆ ಬರುತ್ತೆ ಅಂತ ಈಗಾಗಲೇ ಹೇಳಿದ್ದೀನಿ ವಾಟ್ ಈಸ್ ದ ಸ್ಟ್ಯಾಂಡರ್ಡ್ ಫಾರ್ಮ್ ಆಫ್ ಅ ಕ್ವಾಡ್ರಾಟಿಕ್ ಈಕ್ವೇಶನ್ ಒಂದು ಮಾರ್ಕ್ಸ್ಗೆ ಎಕ್ಸಾಮ್ ಅಲ್ಲಿ ಕೇಳ್ತಾರೆ ಅಥವಾ ವರ್ಗ ಸಮೀಕರಣದ ಆದರ್ಶ ರೂಪವೇನು ಕೇಳ್ತಾರೆ ಒಂದು ಮಾರ್ಕ್ಸ್ಗೆ ಸೊ ವರ್ಗ ಸಮೀಕರಣದ ಆದರ್ಶ ರೂಪ ಅಥವಾ ಸ್ಟ್ಯಾಂಡರ್ಡ್ ಫಾರ್ಮ್ ಸೊ ಸ್ಟ್ಯಾಂಡರ್ಡ್ ಫಾರ್ಮ್ ಏನ್ ಹೇಳುತ್ತೆ ಅಂದ್ರೆ ಎಕ್ಸ್ ಸ್ಕ್ವೇರ್ ಪ್ಲಸ್ ಬಿ ಎಕ್ಸ್ ಪ್ಲಸ್ ಸಿ ಇಸ್ ಈಕ್ವಲ್ಸ್ ಟು ಜೀರೋ ಹಾಗಾದ್ರೆ ಕೊಟ್ಟಿರೋ ಈಕ್ವೇಶನ್ ಸ್ಟ್ಯಾಂಡರ್ಡ್ ಫಾರ್ಮ್ ಅಲ್ಲಿ ಇದೆ ಸೊ ಸ್ಟ್ಯಾಂಡರ್ಡ್ ಫಾರ್ಮ್ ಅಲ್ಲಿ ಇದೆ ಅಂತಂದ್ರೆ ನೀವು ಎ ವ್ಯಾಲ್ಯೂ ಬಿ ವ್ಯಾಲ್ಯೂ ಸಿ ವ್ಯಾಲ್ಯೂನ್ ತಗೋಬಹುದು ಹಾಗಾದ್ರೆ ಎ ವ್ಯಾಲ್ಯೂ ಎಷ್ಟು ಎ ಅಂದ್ರೆ ಎಕ್ಸ್ ಸ್ಕ್ವೇರ್ ಪಕ್ಕದ್ದು ಎಕ್ಸ್ ಸ್ಕ್ವೇರ್ ಪಕ್ಕದ ಎಷ್ಟು ಟೂ ಹಾಗಾದ್ರೆ ಟೂ ಸೊ ಬಿ ವ್ಯಾಲ್ಯೂ ಎಕ್ಸ್ ಪಕ್ಕದ್ದು ಎಕ್ಸ್ ಪಕ್ಕದಲ್ಲಿ ಏನು ಇಲ್ಲ ಅಂದ್ರೆ ಒನ್ ಸೊ ದೇರ್ಫೋರ್ B value 1. Next to C value. C value minus 4. So constant 4. But okay. So but minus ide. So minus no tagobeku. So C value is to minus 4. Okay na? So hagadre standard formula ide en gotaitu. A value, B value, C value gotaitu. Next to formula hakon solve maadkonu hogana. So formula X equals minus b plus or minus under root of b square minus 4 into a into c whole divided by 2 into a okay so values ide values nil apply madkon hogana so therefore x equals now ili minus ide first minus barko bidi iga bani b value is to 1 so therefore 1 plus or minus under root of now b andre ಅಂದ್ರೆ ಒನ್ ಸೊ ದೇರ್ಫೋರ್ ಒನ್ ಸ್ಕ್ವೇರ್ ಮೈನಸ್ ಫೋರ್ ಇಂಟು ಎ ಅಂದ್ರೆ ಟೂ ಇಂಟು ಸಿ ಅಂದ್ರೆ ಮೈನಸ್ ಫೋರ್ ಸೊ ದೇರ್ಫೋರ್ ಬ್ರಾಕೆಟ್ ಅಲ್ಲಿ ಬರ್ಕೊಳ್ಳಿ ಮೈನಸ್ ಫೋರ್ ಹೋಲ್ ಡಿವೈಡೆಡ್ ಬೈ ಟೂ ಇಂಟು ಎ ವ್ಯಾಲ್ಯೂ ಟೂ ಓಕೆ ಸೊ ಫಾರ್ಮುಲಾ ಇದೆ ಡೇಟಾ ಇದೆ ಆ ಡೇಟಾವನ್ನ ಫಾರ್ಮುಲಾಗೆ ಅಪ್ಲೈ ಮಾಡ್ಕೊಂಡು ಹೋಗ್ತಿದ್ದೀನಿ ಸೊ ಬಿ ವ್ಯಾಲ್ಯೂ ಇಲ್ಲಿ ಮೈನಸ್ ಇದೆ ಮೈನಸ್ ಬಿ ವ್ಯಾಲ್ಯೂ ಒನ್ ಬಿ ಸ್ಕ್ವೇರ್ ಅಂದ್ರೆ ಒನ್ ಸ್ಕ್ವೇರ್ ಮೈನಸ್ ಫೋರ್ ಇಂಟು ಎ ವ್ಯಾಲ್ಯೂ ಟೂ ಇಂಟು ಸಿ ವ್ಯಾಲ್ಯೂ ಮೈನಸ್ ಫೋರ್ ಹೋಲ್ ಡಿವೈಡೆಡ್ ಬೈ ಟೂ ಇಂಟು ಟೂ ಸೊ ಈಗ ಸಿಂಪ್ಲಿಫೈ ಮಾಡಿ ಇದನ್ನ ಎಕ್ಸ್ ಈಕ್ವಲ್ಸ್ ಮೈನಸ್ ಒನ್ ಅಲ್ಲೇ ಇರುತ್ತೆ ಪ್ಲಸ್ ಆರ್ ಮೈನಸ್ ಅಂಡರ್ ರೂಟ್ ಆಫ್ ಒನ್ ಸ್ಕ್ವೇರ್ ಅಂದ್ರೆ ಒನ್ ಇಲ್ಲಿ ಮಲ್ಟಿಪಲ್ ಮಾಡಬೇಕಾದ್ರೆ ನಂಬರ್ಸ್ ಗಳನ್ನು ಮಲ್ಟಿಪಲ್ ಮಾಡಿ ಜೊತೆಗೆ ಸಿಂಬಲ್ಸ್ ಅನ್ನು ಮಲ್ಟಿಪಲ್ ಮಾಡಿ ಮೈನಸ್ ಇಂಟು ಮೈನಸ್ ಇಸ್ ಪ್ಲಸ್ ಯಾವುದೇ ಜಾಗದಲ್ಲಿ ಯಾವುದೇ ಮಲ್ಟಿಪ್ಲಿಕೇಶನ್ ಮಾಡುವಂತ ಜಾಗದಲ್ಲಿ ನಂಬರ್ಸ್ ಗಳ ಜೊತೆಗೆ ನೀವು ನಂಬರ್ಸ್ ನ ಜೊತೆಗೆ ಸಿಂಬಲ್ಸ್ ಮಲ್ಟಿಪಲ್ ಮಾಡಬೇಕು ಸೊ ಮೈನಸ್ ಇಂಟು ಮೈನಸ್ ಇಸ್ ಪ್ಲಸ್ ಫೋರ್ ಟು ಜ ಏಟ್ ಓಕೆ ಫೋರ್ ಟು ಜ ಏಟ್ ನಾವು ಏಟ್ ಫೋರ್ ಜ ನೀವೇ ಮಾಡಬಹುದು ಯಾಕೆಂದ್ರೆ ಈಗ ಒಂದು ಕಿಲೋಮ್ ಮಾಡಿದ ಮೇಲೆ ನೀವು ಅದನ್ನ ಈಸಿಯಾಗಿ ಮಾಡಬಹುದು ಅನ್ನೋದು ಓಕೆ ನಾವು ಫೋರ್ ಟು ಜ ಏಟ್ ಏಟ್ ಫೋರ್ ಜ ತರ್ಟಿ ಟು whole divided by 2 to the 4 so therefore x equals minus 1 plus or minus square root of under root of 33 by 4 ಈಗ ಮೂಲಗಳನ್ನು ಕಂಡುಹಿಡಿಯಬೇಕಲ್ವಾ ನಾನು ಮೊದಲೇ ಹೇಳಿದೆ ಇಲ್ಲಿ ನೋಡಿ ಯಾವ ನಂಬರ್ ಇದೆ ರೂಟ್ ತರ್ಟಿ ತ್ರೀ ಇದೆ ಸೊ ಇಲ್ಲಿ ಒಳಗಿರೋ ನಂಬರ್ ಪರ್ಫೆಕ್ಟ್ ಸ್ಕ್ವೇರ್ ನಂಬರ್ ಅಲ್ಲ ಅಂದ್ರೆ ಇದಕ್ಕೆ ಸ್ಕ್ವೇರ್ ರೂಟ್ ಇಲ್ಲ ವರ್ಗಮೂಲ ಇಲ್ಲ ಸೊ ವರ್ಗಮೂಲ ಇಲ್ಲದೆ ಹೋದಾಗ ನಾನು ಏನಂದೆ ವರ್ಗಮೂಲ ಇಲ್ಲದೆ ಹೋದ್ರೆ ಅದನ್ನ ಹಾಗೆ ಬರ್ದಿಡಿ ಓಕೆನಾ
ಹಾಗಾದ್ರೆ ಇಲ್ಲಿ ವರ್ಗಮೂಲ ಇಲ್ಲ ಇದಕ್ಕೆ ಹಾಗಾಗಿ ಇದನ್ನ ಹಾಗೆ ಬರೆದಿರ್ತೀನಿ ಆದ್ರೆ ನಾನು ಲಾಸ್ಟ್ ಫಾರ್ಮುಲ ಹೇಳಿದಂಗೆ ಇಲ್ಲಿ ಪ್ಲಸ್ ಆರ್ ಮೈನಸ್ ಇರೋದ್ರಿಂದ ಒಂದು ಪ್ಲಸ್ ಕೊಡಿ ಇನ್ನೊಂದು ಮೈನಸ್ ಕೊಡಿ ಸೋ ದೇರ್ಫೋರ್ ಹಾಗಾದ್ರೆ ಮೂಲಗಳು ಯಾವುದು ಯಾವುದು ಅಂದ್ರೆ ರೂಟ್ಸ್ ಗಳು ಯಾವುದು ಯಾವುದು ಅಂದ್ರೆ ಮೈನಸ್ 1 ಪ್ಲಸ್ ರೂಟ್ 33 ಬೈ 4 ಒಂದು ರೂಟ್ ಕಮ ಮೈನಸ್ 1 ಮೈನಸ್ ರೂಟ್ 33 ಬೈ 4 ಇನ್ನೊಂದು ರೂಟ್ ಯಾಕೆಂದ್ರೆ ಒಂದ್ಸಲ ಪ್ಲಸ್ ಕೊಟ್ಟೆ ಒಂದ್ಸಲ ಮೈನಸ್ ಕೊಟ್ಟೆ ಇಷ್ಟು ಈ ರೀತಿಯಾಗಿ ನಾವು ಮಾಡುವಂತದ್ದು ಸೋ ಈ ರೀತಿಯಾಗಿ ನಾವು ಪ್ರಾಬ್ಲಮ್ಸ್ ಗಳನ್ನು ಸಾಲ್ವ್ ಮಾಡ್ತೀವಿ ನೋಡಿ ಎರಡನೇ ಪ್ರಾಬ್ಲಮ್ ಸಾಲ್ವ್ ಮಾಡಿದೀವಿ ಇಲ್ಲಿ ಸೋ ರೂಟ್ ಒಳಗಿರೋ ನಂಬರ್ ಗೆ ಇಲ್ಲ ಆಕ್ಚುಲ್ ಆಗಿ ಸೋ ಅದನ್ನ ತಗೊಂಡು ನಾನು ಮಾಡಿದೆ ಸೋ ರೂಟ್ 33 ಇದ್ರೆ ನಾನು ಏನ್ ಹೇಳಿದೆ ಹಾಗೆ ಇಡಿ ಅಂತ ಸೋ ಇಷ್ಟು ಮಾಡಿದ್ರೆ ನಿಮಗೆ 2 ಮಾರ್ಕ್ಸ್ ಸಿಗುತ್ತೆ ವೆರಿ ಇಂಪಾರ್ಟೆಂಟ್ 2 ಮಾರ್ಕ್ಸ್ ತುಂಬಾ ತುಂಬಾ ಇಂಪಾರ್ಟೆಂಟ್ ಚಿಲ್ಡ್ರನ್ಸ್ 2 ಮಾರ್ಕ್ಸ್ ಗೆ ಅರ್ಥ ಆಗಿದೆ ಅಲ್ಲ ಎಸ್ ಓಕೆ ಹ್ಯಾವ್ ಅಂಡರ್ಸ್ಟುಡ್ ಚಿಲ್ಡ್ರನ್ಸ್ ಅರ್ಥ ಆಗಿದೆ ಅಲ್ಲ ಶಾಲ್ ಐ ಗಿವ್ ದ ಪ್ರಾಬ್ಲಮ್ಸ್ ಸೊ ಮನೆಗೆ ಪ್ರಾಕ್ಟೀಸ್ ಕ್ವಶನ್ಸ್ ಕೊಡ್ಲ ಹಾಗಾದ್ರೆ ಪ್ರಾಕ್ಟೀಸ್ ಕ್ವಶನ್ಸ್ ಅಂದ್ರೆ ಪ್ರಾಕ್ಟೀಸ್ ಮಾಡೋದಕ್ಕೆ ಸೊ ಪ್ರಾಕ್ಟೀಸ್ ಮಾಡಬಹುದು ನೀವು ಓಕೆ ಸೊ ಹಾಗಾದ್ರೆ ಪ್ರಾಕ್ಟೀಸ್ ಕ್ವಶನ್ಸ್ ಕೊಡ್ತೀನಿ ಓಕೆ ದಿಸ್ ಇಸ್ ದ ಪ್ರಾಕ್ಟೀಸ್ ಕ್ವಶನ್ಸ್ ಹೋಮ್ವರ್ಕ್ ಕ್ವಶನ್ಸ್ ಸೊ ಬರ್ಕೊಬಿಡಿ ಓಕೆ ಬರ್ಕೊಳ್ಳಿ ಸೊ ದಿಸ್ ಇಸ್ ದ ಪ್ರಾಕ್ಟೀಸ್ ಕ್ವಶನ್ಸ್ ವೆರಿ ಇಂಪಾರ್ಟೆಂಟ್ ಸೊ ಇಷ್ಟು ನಾ ಮಾಡಿದ್ರೆ ಈಗಾಗಲೇ ಎರಡು ಕ್ವಶನ್ ಮಾಡಿದೀವಿ ಜೊತೆಗೆ ಇದನ್ನು ಮಾಡಿ ನಿಮಗೆ 2 ಮಾರ್ಕ್ಸ್ ನಿಮ್ಗೆ ಸಿಗುತ್ತೆ ನೋಡಿ ಇದು ಎಕ್ಸಾಮ್ ಅಲ್ಲಿ ಇದ್ದೇ ಇರುತ್ತೆ 2 ಮಾರ್ಕ್ಸ್ ಈ ಟಾಪಿಕ್ ಇರುತ್ತೆ ಫೈಂಡ್ ದ ರೂಟ್ಸ್ ಫಾರ್ ದ ಕ್ವಾಡ್ರಾಟಿಕ್ ಈಕ್ವೇಶನ್ಸ್ ಬೈ ಯೂಸಿಂಗ್ ಫಾರ್ಮುಲಾ ಮೆಥಡ್ ವರ್ಗ ಸಮೀಕರಣದ ಮೂಲಗಳನ್ನು ಕಂಡುಹಿಡಿಯಿರಿ ಸೂತ್ರದ ಸಹಾಯದಿಂದ ಓಕೆ ಸೊ ಇದು ಕ್ವಶನ್ಸ್ ಓಕೆ ಹಾಗಾದ್ರೆ ನೆಕ್ಸ್ಟ್ ಟಾಪಿಕ್ ಹೋಗೋಣ ಸೊ ನೆಕ್ಸ್ಟ್ ಟಾಪಿಕ್ ಹೋಗೋದಾದ್ರೆ ಇದೇ ವರ್ಗ ಸಮೀಕರಣದಲ್ಲಿ ಅಥವಾ ಇದೇ ಕ್ವಾಡ್ರಾಟಿಕ್ ಈಕ್ವೇಶನ್ ಚಾಪ್ಟರ್ ಅಲ್ಲಿ ಸೊ ಕ್ವಶನ್ ಬರ್ಕೋಬಿಡಿ ಇದೇ ಕ್ವಾಡ್ರಾಟಿಕ್ ಈಕ್ವೇಶನ್ ಚಾಪ್ಟರ್ ಅಲ್ಲಿ ನಿಮಗೆ ಇನ್ನೊಂದು ಟಾಪಿಕ್ ಬರುತ್ತೆ ಇದು 1 ಮಾರ್ಕ್ಸ್ ಗೆ ಅಥವಾ 2 ಮಾರ್ಕ್ಸ್ ಗೆ ಕೇಳುವಂತ ಚಾನ್ಸಸ್ ಇರುತ್ತೆ ಸೊ ಇದನ್ನ ನಾವು ಕಲಿಯೋದಾದ್ರೆ ಸೇಮ್ ಕ್ವಾಡ್ರಾಟಿಕ್ ಈಕ್ವೇಶನ್ ಚಾಪ್ಟರ್ ಅಲ್ಲೇ ನಾವು ಕಲಿಯೋಣ ಓಕೆ ಸೊ ಯಾವುದು ಕ್ವಶನ್ ಅದು ಓಕೆ ಸೊ ಸ್ಕ್ರೀನ್ ಶಾಟ್ ಬೇಕಾದ್ರೆ ತಗೊಂಡು ಇಟ್ಕೊಳ್ಳಿ ಇಲ್ಲಿ ಚಿಲ್ಡ್ರನ್ಸ್ ಓಕೆ ಸೊ ಹಾಗಾದ್ರೆ ಯಾವುದು ಕ್ವಶನ್ ಓಕೆ ದಿಸ್ ಇಸ್ ದ ಕ್ವಶನ್ ಸೊ ಏನ್ ಕೇಳ್ತಾರೆ ಕ್ವಶನ್ ಫೈಂಡ್ ದ ನೇಚರ್ ಆಫ್ ದ ರೂಟ್ಸ್ ವೆರಿ ಇಂಪಾರ್ಟೆಂಟ್ ಕ್ವಶನ್ ಚಿಲ್ಡ್ರನ್ಸ್ ಎಕ್ಸಾಮ್ಗೆ ಎಸ್ ಎಸ್ ಎಲ್ ಸಿ ಎಕ್ಸಾಮ್ಗೆ ತುಂಬಾ ಇಂಪಾರ್ಟೆಂಟ್ ಇದು ಒಂದು ಇಂಪಾರ್ಟೆಂಟ್ ಆದ ಟಾಪಿಕ್ ಇದು ಕೂಡ ಬರುತ್ತೆ ಅನ್ನೋದು ಸೊ ಅದು ಒಂದು ಇದು ಒಂದು ಮಾರ್ಕ್ಸ್ ಕೇಳಬಹುದು ಅಥವಾ ಎರಡು ಮಾರ್ಕ್ಸ್ ಕೇಳುವಂತ ಚಾನ್ಸಸ್ ಇರುತ್ತೆ ಸೊ ಫೈಂಡ್ ದ ನೇಚರ್ ಆಫ್ ದ ರೂಟ್ಸ್ ಆರ್ ಫೈಂಡ್ ದ ಡಿಸ್ಕ್ರಿಮಿನೇಟ್ ಆಫ್ ದ ಕ್ವಾಡ್ರಾಟಿಕ್ ಈಕ್ವೇಶನ್ ಇದು ಇಂಗ್ಲಿಷ್ ಮೀಡಿಯಂ ಅಲ್ಲಿ ಕ್ವಶನ್ ಕೇಳುವಂಥದ್ದು ಸೊ ಈ ಕೆಳಗಿನ ವರ್ಗ ಸಮೀಕರಣಗಳ ಮೂಲಗಳ ಸ್ವಭಾವವನ್ನು ವಿವೇಚಿಸಿ ಇದು ಕನ್ನಡ ಮೀಡಿಯಂ ಅಲ್ಲಿ ಸೊ ಈ ರೀತಿ ಕ್ವಶನ್ಸ್ ಅನ್ನ ನಿಮ್ಗೆ ಕೇಳ್ತಾರೆ ಸೊ ಈ ರೀತಿ ಕ್ವಶನ್ಸ್ ಅನ್ನ ಕೇಳಿದಾಗ ನೀವು ಇದನ್ನ ಸಾಲ್ವ್ ಮಾಡೋದು ಹೇಗೆ ಅನ್ನುವಂಥದ್ದು ಸೊ ನೀವು ಯುನಿಟ್ ಟು ಫೈಂಡ್ ದ ನೇಚರ್ ಆಫ್ ದ ರೂಟ್ಸ್ ಅಂದ್ರೆ ನೇಚರ್ ಆ ಒಂದು ಕ್ವಾಡ್ರಾಟಿಕ್ ಈಕ್ವೇಶನ್ ನೇಚರ್ ಬರೀಬೇಕು ಅನ್ನೋದು ಹೇಗೆ ಬರೆಯುವಂಥದ್ದು ಅದಕ್ಕೆ ನಾವು ಮೊದಲನೇದಾಗಿ ತಿಳ್ಕೋಬೇಕಾಗಿರುವಂಥದ್ದು ಚಿಲ್ಡ್ರನ್ಸ್ ಫಾರ್ಮುಲಾ ಈ ಡಿಸ್ಕ್ರಿಮಿನೇಟ್ ಕಂಡುಹಿಡಿಯೋದಕ್ಕೆ ಮೂಲಗಳ ಸ್ವಭಾವವನ್ನ ಫೈಂಡ್ ಔಟ್ ಮಾಡೋದಕ್ಕೆ ಅಥವಾ ನೇಚರ್ ಆಫ್ ದ ರೂಟ್ಸ್ ಫೈಂಡ್ ಔಟ್ ಮಾಡೋದಕ್ಕೆ ನಾವು ತಿಳ್ಕೋಬೇಕಾಗಿರೋ ಫಾರ್ಮುಲಾ ಡಿ ಈಕ್ವಲ್ಸ್ ಬಿ ಸ್ಕ್ವೇರ್ ಮೈನಸ್ 4 ಇಂಟು ಎ ಇಂಟು ಸಿ ಇದು ಫಾರ್ಮುಲಾ ಇದು ನಮಗೆ ಈ ಕ್ವಶನ್ಗೆ ಫೈಂಡ್ ಔಟ್ ಮಾಡೋದಕ್ಕೆ ಇರೋ ಫಾರ್ಮುಲಾ ಇದು ಎಲ್ಲೂ ನೋಡಿದೀರಾ ಈಗ ಲಾಸ್ಟ್ ಪ್ರಾಬ್ಲಮ್ ಅಲ್ಲಿ ಫಾರ್ಮುಲಾ ವೈಸ್ ಮಾಡಿದ್ರಲ್ಲ ಅದರಲ್ಲೇ ಬಂದಿತ್ತು ಓಕೆ ಹಾಗಾಗಿ ಈ ಫಾರ್ಮುಲಾ ಈಸಿ ಇದೆ ಇಲ್ಲಿ ನೋಡಿ ಬಿ ವೈ ಇದೆ ಎ ಇದೆ ಸಿ ಇದೆ ಆಲ್ಫಾಬೆಟ್ಸ್ ನ ನೋಡೋದಾದ್ರೆ ಹಾಗಾದ್ರೆ ಎ ಬಿ ಸಿ ವ್ಯಾಲ್ಯೂಸ್ ಅನ್ನ ನೀವು ಫೈಂಡ್ ಔಟ್ ಮಾಡಿದ್ರೆ ನಿಮಗೆ ಇಟ್ ವಿಲ್ ಬಿ ಈಸಿ ಫಾರ್ ಯು ಪೀಪಲ್ ನಿಮಗೆ ಇದನ್ನ ಸಾಲ್ವ್ ಮಾಡುವಂಥದ್ದು ಹೇಗೆ ಕಂಡುಹಿಡಿಯುವಂಥದ್ದು ನೋಡಿ ಆಕ್ಚುಲಿ ಇದು ಕ್ವಶನ್ ಫೈಂಡ್ ಔಟ್ ಮಾಡಬೇಕು ಅಂದ್ರೆ ನಿಮಗೆ ಫಾರ್ಮುಲಾ ಬೇಕು ಮತ್ತೆ ಈ ಮೂರು ಸ್ಟೆಪ್ಸ್ ಬೇಕು ಈ ಮೂರು ಪಾಯಿಂಟ್ಸ್ ಬೇಕು ಇನ್ನೊಂದ್ಸಲ ಹೇಳ್ತೀನಿ ಇದು ಕ್ವಶನ್ ಕ್ವಶನ್ಗೆ ಇದು ಫಾರ್ಮುಲಾ
ಈ ಫಾರ್ಮುಲಾ ಜೊತೆಗೆ ಈ ಮೂರು ಪಾಯಿಂಟ್ಸ್ ಇದ್ರೆ ನಿಮ್ಮ ತಲೆಯಲ್ಲಿ ಇದ್ರೆ ನಿಮಗೆ ಟೂ ಮಾರ್ಕ್ಸ್ ಈಸಿಯಾಗಿ ಸಿಗುತ್ತೆ ಯಾವುದೇ ಈ ರೀತಿಯಾದ ಕ್ವಶನ್ಸ್ ಅನ್ನು ಕೊಟ್ಟಾಗ. ಹಾಗಾದ್ರೆ ಏನು ಇದರ ಅರ್ಥ ನೋಡಿ, ಇಲ್ಲಿ ಎ ವ್ಯಾಲ್ಯೂ ಬಿ ವ್ಯಾಲ್ಯೂ ಸಿ ವ್ಯಾಲ್ಯೂನ ಒಂದು ಕ್ವಾಡ್ರಾಟಿಕ್ ಇಕ್ವೇಶನ್ ಅಲ್ಲಿ ತಗೊಂಡು ಇದಕ್ಕೆ ಅಪ್ಲೈ ಮಾಡಿ ಆಮೇಲೆ ಡಿ ವ್ಯಾಲ್ಯೂ ಬಂದಾಗ, ಡಿ ವ್ಯಾಲ್ಯೂ ಅಕಸ್ಮಾತ್ ಝೀರೋ ಬಂದ್ರೆ ಅಂದ್ರೆ ಅಥವಾ ಬಿ ಸ್ಕ್ವೇರ್ ಮೈನಸ್ ಫೋರ್ ಎ ಸಿ ವ್ಯಾಲ್ಯೂ ಈಕ್ವಲ್ಸ್ ಟು ಝೀರೋ ಬಂದ್ರೆ, ಹಾಗಾದ್ರೆ ಅದರ ನೇಚರ್ ಆಫ್ ದ ರೂಟ್ಸ್ ನ ನಾವ್ ಏನಂತ ಕರಿತೀವಿ ಅಂದ್ರೆ ಟೂ ಈಕ್ವಲ್ ರೂಟ್ಸ್ ಅಂತ ಕರಿತೀವಿ, ಟೂ ಈಕ್ವಲ್ ರಿಯಲ್ ರೂಟ್ಸ್ ಅಂತ ಕರಿತೀವಿ, ಅಥವಾ ಕನ್ನಡದಲ್ಲಿ ವಾಸ್ತವ ಮತ್ತು ಸಮಾನ್ ಕರಿತೀವಿ. ಅಕಸ್ಮಾತ್ ಎ ಬಿ ಸಿ ವ್ಯಾಲ್ಯೂ ಹಾಕಿದ್ರಿ, ಡಿ ವ್ಯಾಲ್ಯೂ ಗ್ರೇಟರ್ ದೆನ್ ಝೀರೋ ಬಂತು, ಗ್ರೇಟರ್ ದೆನ್ ಝೀರೋ ಅಂದ್ರೆ ಒನ್ ಟೂ ತ್ರೀ ಫೋರ್ ಅಂಡ್ ಸೋ ಆನ್, ಈ ರೀತಿ ಗ್ರೇಟರ್ ದೆನ್ ಝೀರೋ ಬಂದ್ರೆ ಡಿ ವ್ಯಾಲ್ಯೂ, ಆಗ ಅದನ್ನ ನಾವು ಆ ಒಂದು ರೂಟ್ಸ್ ನ ನೇಚರ್ ಆಫ್ ದ ರೂಟ್ಸ್ ನ ಹೇಗಂತ ಬರಿತೀವಿ ಅಂದ್ರೆ ಟೂ ಡಿಸ್ಟಿಂಕ್ಟ್ ರಿಯಲ್ ರೂಟ್ಸ್ ಅಂತ ಬರಿತೀವಿ, ವಾಸ್ತವ ಮತ್ತು ವಿಭಿನ್ನ ಅಂತ ಬರಿತೀವಿ. ಅದೇ ಅಕಸ್ಮಾತ್ ಎ ಬಿ ಸಿ ವ್ಯಾಲ್ಯೂಸ್ ಅನ್ನ ಹಾಕಿ ನಾನು ಹೇಳ್ಕೊಡ್ತೀನಿ ಹೇಗೆ ಮಾಡುದು ಅನ್ನೋದು, ಈ ಪಾಯಿಂಟ್ಸ್ ನ ಕರೆಕ್ಟ್ ಆಗಿ ಅರ್ಥ ಮಾಡ್ಕೊಳ್ಳಿ ಸಾಕು. ಅದೇ ಅಕಸ್ಮಾತ್ ಎ ಬಿ ಸಿ ವ್ಯಾಲ್ಯೂ ಹಾಕಿದಾಗ ಡಿ ವ್ಯಾಲ್ಯೂ ಲೆಸ್ಸರ್ ದೆನ್ ಝೀರೋ ಬಂದ್ರೆ, ಲೆಸ್ಸರ್ ದೆನ್ ಝೀರೋ ಅಂದ್ರೆ ಮೈನಸ್ ವ್ಯಾಲ್ಯೂ, ಎಲ್ಲಾ ಮೈನಸ್ ವ್ಯಾಲ್ಯೂ ಮೈನಸ್ ಝೀರೋ ಸಾರಿ ಮೈನಸ್ ಒನ್ ಮೈನಸ್ ಟೂ ಮೈನಸ್ ತ್ರೀ ಮೈನಸ್ ಫೋರ್ ಈ ರೀತಿ ವ್ಯಾಲ್ಯೂಸ್ ಗಳು ಬರ್ತಾ ಹೋದ್ರೆ ಆಗ ಆ ಒಂದು ಈಕ್ವೇಶನ್ ನೇಚರ್ ಆಫ್ ದ ರೂಟ್ಸ್ ಏನಾಗುತ್ತೆ ಅಂದ್ರೆ ನೋ ರಿಯಲ್ ರೂಟ್ಸ್ ಆಗತ್ತೆ, ಅಥವಾ ವಾಸ್ತವ ಮೂಲಗಳಿಲ್ಲ ಆಗತ್ತೆ. ಓಕೆನಾ, ಇಷ್ಟು ಪಾಯಿಂಟ್ಸ್ ಗಳು. ಸೊ ನಾನು ಹೇಳಿದ್ದೀನಿ ಈಗ ಮಾಡೋದನ್ನ ಹೇಗೆ ಅಂತ ತಿಳ್ಕೊಳ್ಳಿ. ಸಿಂಪಲ್ ಇಲ್ಲೊಂದು ಕ್ವಶನ್ ಕೊಟ್ಟಿದ್ದೀನಿ, ಸೊ ಇದನ್ನ ಹೇಳಿರೋ ಪಾಯಿಂಟ್ಸ್ ನಾವು ಅಪ್ಲೈ ಮಾಡೋಣ. ಈಗ ಇಲ್ಲೊಂದು ಕ್ವಶನ್ ಕೊಟ್ಟಿದ್ದೀನಿ, ಎಕ್ಸ್ ಸ್ಕ್ವೇರ್ ಮೈನಸ್ ಫೈವ್ ಎಕ್ಸ್ ಪ್ಲಸ್ ಸಿಕ್ಸ್ ಈಕ್ವಲ್ಸ್ ಟು ಝೀರೋ. ಸೊ ನೀವೇನ್ ಮಾಡಬೇಕು, ಯು ನೀಡ್ ಟು ಫೈಂಡ್ ದ ನೇಚರ್ ಆಫ್ ದ ರೂಟ್ಸ್ ಫಾರ್ ದಿಸ್ ಈಕ್ವೇಶನ್. ಈ ಈಕ್ವೇಶನ್ ಗೆ ಈ ಸಮೀಕರಣಗಳ ಮೂಲಗಳ ಸ್ವಭಾವವನ್ನ ವಿವೇಚಿಸಬೇಕು, ಅಥವಾ ಡಿಸ್ಕ್ರಿಮಿನೇಟ್ ಫೈಂಡ್ ಔಟ್ ಮಾಡಬೇಕು, ಅಥವಾ ನೇಚರ್ ಆಫ್ ದ ರೂಟ್ಸ್ ಎಲ್ಲ ಒಂದೇ. ಸೊ ಕಂಡುಹಿಡಿಯಬೇಕು. ಹಾಗಾದ್ರೆ ಹೇಗೆ ಕಂಡುಹಿಡಿಯುವಂಥದ್ದು? ಫಸ್ಟ್ ಕೊಟ್ಟಿರೋ ಈಕ್ವೇಶನ್ ಅಲ್ಲಿ ಎ ವ್ಯಾಲ್ಯೂ ಮತ್ತು ಬಿ ವ್ಯಾಲ್ಯೂ ಮತ್ತು ಸಿ ವ್ಯಾಲ್ಯೂನ ಬರ್ಕೊಳ್ಳಿ. ಸಿಂಪಲ್. ಓಕೆ, ಸೊ ಎ ವ್ಯಾಲ್ಯೂ ಎಷ್ಟು? ಎ ವ್ಯಾಲ್ಯೂ ಅಂದ್ರೆ ಏನಂದ್ರೆ ಎಕ್ಸ್ ಸ್ಕ್ವೇರ್ ಪಕ್ಕದಲ್ಲಿರೋದು, ಎಕ್ಸ್ ಸ್ಕ್ವೇರ್ ಪಕ್ಕದಲ್ಲಿರೋದು ಎಷ್ಟು? ಒನ್. ನೆಕ್ಸ್ಟ್ ಬಿ ವ್ಯಾಲ್ಯೂ ತಗೊಳ್ಳಿ. ಬಿ ವ್ಯಾಲ್ಯೂ ಅಂದ್ರೆ ಏನು? ಎಕ್ಸ್ ಪಕ್ಕದಲ್ಲಿರೋದು. ಎಕ್ಸ್ ಪಕ್ಕದಲ್ಲಿರೋದು ಅಂದ್ರೆ ಮೈನಸ್ ಫೈವ್. ಗಡ್. ಸಿ ವ್ಯಾಲ್ಯೂ ಏನು? ಸಿ ವ್ಯಾಲ್ಯೂ ಅಂದ್ರೆ ಕಾನ್ಸ್ಟೆಂಟ್. ಕಾನ್ಸ್ಟೆಂಟ್ ಎಷ್ಟು? ಸಿಕ್ಸ್. ಇದು ಮೊದಲನೇ ಸ್ಟೆಪ್ ನೀವು ಮಾಡಬೇಕಾದಂಥದ್ದು. ಎರಡನೇ ಸ್ಟೆಪ್, ಸೊ ನೇಚರ್ ಆಫ್ ದ ರೂಟ್ಸ್ ಫೈಂಡ್ ಔಟ್ ಮಾಡೋಕೆ ಫಾರ್ಮುಲಾ ಇದೆಯಲ್ಲ, ಈ ಫಾರ್ಮುಲಾವನ್ನ ಬರ್ಕೊಳ್ಳಿ. ಸೊ ಹಾಗಾದ್ರೆ ಡಿ ಇಸ್ ಈಕ್ವಲ್ಸ್ ಟು ಬಿ ಸ್ಕ್ವೇರ್ ಮೈನಸ್ ಫೋರ್ ಇಂಟು ಎ ಇಂಟು ಸಿ. ಈಗ ವ್ಯಾಲ್ಯೂಸ್ ಗಳನ್ನ ಅಪ್ಲೈ ಮಾಡಿ. ಸೊ ಹಾಗಾದ್ರೆ ಡಿ ಈಕ್ವಲ್ಸ್, ನಾವು ಬಿ ವ್ಯಾಲ್ಯೂ ಏನು? ಬಿ ವ್ಯಾಲ್ಯೂ ಅಂದ್ರೆ ಮೈನಸ್ ಬಿ ಸ್ಕ್ವೇರ್. ಸೊ ದೇರ್ಫೋರ್ ಸಾರಿ ಮೈನಸ್ ಫೈವ್ ಸ್ಕ್ವೇರ್ ಮೈನಸ್ ಫೋರ್ ಇಂಟು ಎ ವ್ಯಾಲ್ಯೂ ಅಂದ್ರೆ ಒನ್ ಇಂಟು ಸಿ ವ್ಯಾಲ್ಯೂ ಅಂದ್ರೆ ಸಿಕ್ಸ್. ಸಿಂಪಲ್ ಕ್ವಶನ್ ಇರುತ್ತೆ. ಎ ವ್ಯಾಲ್ಯೂ ಬಿ ವ್ಯಾಲ್ಯೂ ಸಿ ವ್ಯಾಲ್ಯೂ ತಗೊಳ್ಳಿ, ಫಾರ್ಮುಲಾ ಅಪ್ಲೈ ಮಾಡಿ, ಫಾರ್ಮುಲಾದಲ್ಲಿ ಎ ಬಿ ಸಿ ವ್ಯಾಲ್ಯೂನ ಅಪ್ಲೈ ಮಾಡಿ, ಸಿಂಪ್ಲಿಫೈ ಮಾಡಿ, ಆಮೇಲೆ ಏನ್ ಮಾಡಬೇಕು ಅಂತ ನಾನು ಹೇಳ್ತೀನಿ. ಸೊ ದೇರ್ಫೋರ್ ಡಿ ಈಕ್ವಲ್ಸ್, ಈಗ ನಾನೇನ್ ಹೇಳಿದೆ, ಯಾವುದೇ ಮೈನಸ್ ಸಂಖ್ಯೆಯ ವರ್ಗ ಪ್ಲಸ್ ಆಗತ್ತೆ, ಎನಿ ಮೈನಸ್ ಸ್ಕ್ವೇರ್ ವಿಲ್ ಬಿ ಪ್ಲಸ್. ಸೊ ದೇರ್ಫೋರ್ ಮೈನಸ್ ಫೈವ್ ಸ್ಕ್ವೇರ್ ಅಂದ್ರೆ ಮೈನಸ್ ಫೈವ್ ಇಂಟು ಮೈನಸ್ ಫೈವ್, ಮೈನಸ್ ಇಂಟು ಮೈನಸ್ ಇಸ್ ಪ್ಲಸ್, ಫೈವ್ ಫೈವ್ ಸ ಟ್ವೆಂಟಿ ಫೈವ್. ಹಾಗಾದ್ರೆ ಮೈನಸ್ ಸ್ಕ್ವೇರ್ ಫೈವ್ ಸ್ಕ್ವೇರ್ ಇಸ್ ಟ್ವೆಂಟಿ ಫೈವ್, ಮೈನಸ್ ಫೋರ್ ಒನ್ ಸ ಫೋರ್, ಸಿಕ್ಸ್ ಫೋರ್ ಸ ಟ್ವೆಂಟಿ ಫೋರ್. ಸೊ ದೇರ್ಫೋರ್ ಡಿ ಇಸ್ ಈಕ್ವಲ್ಸ್ ಟು ಟ್ವೆಂಟಿ ಫೈವ್, ಟ್ವೆಂಟಿ ಫೋರ್ ಹೋದ್ರೆ ಒನ್. ಹಾಗಾದ್ರೆ ಡಿ ವ್ಯಾಲ್ಯೂ ಏನ್ ಬಂತು ನನಗೆ? ಡಿ ವ್ಯಾಲ್ಯೂ ಒನ್ ಬಂತು. ಸೊ ಅರ್ಥ ಮಾಡ್ಕೊಳ್ಳಿ. ಈಗ ನೋಡಿ, ಈಗ ನೇಚರ್ ಆಫ್ ದ ರೂಟ್ಸ್ ಮೇಲ್ಗಡೆ ಇರೋ ಮೂರು ಪಾಯಿಂಟ್ಸ್ ನ ನೋಡಿ. ಹಾಗಾದ್ರೆ ಡಿ ವ್ಯಾಲ್ಯೂ ಗ್ರೇಟರ್ ದೆನ್ ಝೀರೋ ಇದೆಯೋ, ಲೆಸ್ಸರ್ ದೆನ್ ಝೀರೋ ಇದೆಯೋ, ಈಕ್ವಲ್ಸ್ ಟು ಝೀರೋ ಇದೆಯೋ? ಸೊ ಡಿ ವ್ಯಾಲ್ಯೂ ನಮಗೆ ಗ್ರೇಟರ್ ದೆನ್ ಝೀರೋ ಇದೆ. ಸೊ ಗ್ರೇಟರ್ ದೆನ್ ಝೀರೋ ಇದ್ರೆ ಅದರ ನೇಚರ್ ಆಫ್ ದ ರೂಟ್ಸ್ ಏನಂತ ಬರೀಬೇಕು? ಟೂ ಡಿಸ್ಟಿಂಕ್ಟ್ ರಿಯಲ್ ರೂಟ್ಸ್ ಅಂತ ಬರೀಬೇಕು. ಹಾಗಾದ್ರೆ ಇದರ ಒಂದು ರೂಟ್ಸ್ ಗ್ರೇಟರ್ ದೆನ್ ಝೀರೋ ಇರೋದ್ರಿಂದ ನೇಚರ್ ಆಫ್ ದ ರೂಟ್ಸ್ ಏನಂತ ಬರೀಬೇಕು ಅಂದ್ರೆ ಟೂ ಡಿಸ್ಟಿಂಕ್ಟ್ ರಿಯಲ್ ರೂಟ್ಸ್. ಸೊ ವಾಸ್ತವ ಮತ್ತು ವಿಭಿನ್ನ, ವಾಸ್ತವ ಮತ್ತು ವಿಭಿನ್ನ, ಇಷ್ಟು ಬರೆದ್ರೆ ನಿಮಗೆ ಟೂ ಮಾರ್ಕ್ಸ್ ಸಿಗುತ್ತೆ ಅನ್ನೋದು. ಸೊ ನೀವು ಮಾಡಿರೋದು ನೋಡೋದಾದ್ರೆ ಈಕ್ವೇಶನ್ ಇರುತ್ತೆ,
ಎ ಬಿ ಸಿ ವ್ಯಾಲ್ಯೂ ಹಾಕಬೇಕು, ಡಿ ವ್ಯಾಲ್ಯೂ ತಗೋಬೇಕು. ಡಿ ವ್ಯಾಲ್ಯೂ ಅಂದ್ರೆ ಡಿ ದು ಫಾರ್ಮುಲಾ ಬರ್ಕೋಬೇಕು, ಬಿ ಸ್ಕ್ವೇರ್ ಮೈನಸ್ ಫೋರ್ ಎ ಸಿ ಫಾರ್ಮುಲಾ. ಫಾರ್ಮುಲಾಗೆ ವ್ಯಾಲ್ಯೂ ಸಪ್ಲೈ ಮಾಡಿ, ವ್ಯಾಲ್ಯೂ ಸಪ್ಲೈ ಮಾಡಿದ್ಮೇಲೆ ಏನ್ ಮಾಡಬೇಕು, ಸಿಂಪ್ಲಿಫೈ ಮಾಡಬೇಕು. ಸಿಂಪ್ಲಿಫೈ ಮಾಡಿದ್ಮೇಲೆ ಆ ವ್ಯಾಲ್ಯೂ ಇಲ್ಲಿ ನೋಡ್ಕೊಳ್ಳಿ, ಗ್ರೇಟರ್ ದೆನ್ ಜೀರೋ ಬಂದ್ರೆ ಇದನ್ ಬರೀರಿ, ಈಕ್ವಲ್ಸ್ ಟು ಜೀರೋ ಬಂದ್ರೆ ಫಸ್ಟ್ ಪಾಯಿಂಟ್, ಲೆಸ್ಸರ್ ದೆನ್ ಜೀರೋ ಬಂತು ಅಂದ್ರೆ ಥರ್ಡ್ ಪಾಯಿಂಟ್. ಇಲ್ಲಿ ಮೇನ್ ಆಗಿ ಇಷ್ಟೆಲ್ಲಾ ಪ್ರಾಬ್ಲಮ್ ಮಾಡಿದ್ಮೇಲೆ ಈ ಒಂದು ಸ್ಟೇಟ್ಮೆಂಟ್ ನ ಬರಿಲೇಬೇಕು ಚಿಲ್ಡ್ರನ್ಸ್. ಈ ಸ್ಟೇಟ್ಮೆಂಟ್ ಬರಲಿಲ್ಲ ಅಂತಂದ್ರೆ ನಿಮ್ಗೆ ಮಾರ್ಕ್ಸ್ ಇಲ್ಲ ಅನ್ನುವಂಥದ್ದು. ಈಸಿಲ್ಲ, ಸೊ ಈಕ್ವಲ್ಸ್ ಟು ಜೀರೋ ಬಂದ್ರೆ ಟೂ ಈಕ್ವಲ್ ರೂಟ್ಸ್, ಗ್ರೇಟರ್ ದೆನ್ ಜೀರೋ ಬಂದ್ರೆ ಟೂ ಡಿಸ್ಟಿಂಕ್ಟ್ ರಿಯಲ್ ರೂಟ್ಸ್, ಲೆಸ್ಸರ್ ದೆನ್ ಜೀರೋ ಬಂದ್ರೆ ನೋ ರಿಯಲ್ ರೂಟ್ಸ್. ಅಂಡ್ ಫಾರ್ಮುಲಾ ಯಾವುದು, ಡಿ ಈಕ್ವಲ್ಸ್ ಬಿ ಸ್ಕ್ವೇರ್ ಮೈನಸ್ ಫೋರ್ ಇಂಟು ಎ ಇಂಟು ಸಿ. ಫಾರ್ಮುಲಾಗೆ ಎ ವ್ಯಾಲ್ಯೂ ಬಿ ವ್ಯಾಲ್ಯೂ ಸಿ ವ್ಯಾಲ್ಯೂ ಹಾಕೊಂಡು ಸಿಂಪ್ಲಿಫೈ ಮಾಡಿ ಅದು ವ್ಯಾಲ್ಯೂ ಎಲ್ಲಿ ಬರುತ್ತೆ ಅನ್ನೋದನ್ನ ಚೆಕ್ ಮಾಡೋದು. ಸೊ ಅರ್ಥ ಆಗಿದೆ ಅಂತ ಅನ್ಕೊಳ್ತೀನಿ. ನೆಕ್ಸ್ಟ್ ಪ್ರಾಬ್ಲಮ್ ಹೋಗೋಣ ಅಥವಾ ಪ್ರಾಬ್ಲಮ್ಗಳನ್ನ ಕೊಡ್ಲ ಚಿಲ್ಡ್ರನ್ಸ್? ಓಕೆ, ಈಗ ನೋಡಿ ಹಾಗೆ ಇನ್ನೊಂದು ಪ್ರಾಬ್ಲಮ್ ಮಾಡ್ತೀನಿ ನಾನು ಅಲ್ಲೇ. ಓಕೆ, ಸೊ ಇನ್ನೊಂದು ಪ್ರಾಬ್ಲಮ್ ನಾನು ಮಾಡೋದಾದ್ರೆ ಹಾಗೆ, ಸೊ ಒಂದು ಈಕ್ವೇಶನ್ ತಗೊಳ್ತೀನಿ, ಕ್ವಾಡ್ರಾಟಿಕ್ ಈಕ್ವೇಶನ್ ತಗೊಳ್ತೀನಿ. ಎಕ್ಸ್ ಸ್ಕ್ವೇರ್ ಪ್ಲಸ್ ಏಟ್ ಎಕ್ಸ್ ಪ್ಲಸ್ ಸಿಕ್ಸ್ಟೀನ್ ಇಸ್ ಈಕ್ವಲ್ಸ್ ಟು ಜೀರೋ. ಓಕೆ, ಸೊ ಇದು ಈಕ್ವೇಶನ್ ಇದೆ. ಈಗ ಇದಕ್ಕೆ ನೀವು ಯು ನೀಡ್ ಟು ಫೈಂಡ್ ದ ನೇಚರ್ ಆಫ್ ದ ರೂಟ್ಸ್. ನೋಡೋಣ, ಯಾರಾದರೂ ಫೈಂಡ್ ಔಟ್ ಮಾಡಿ. ಸೊ ನೇಚರ್ ಆಫ್ ದ ರೂಟ್ಸ್ ಏನ್ ಬರುತ್ತೆ ಅಂತ, ಈಕ್ವಲ್ಸ್ ಟು ಜೀರೋ ಬರುತ್ತಾ, ಲೆಸ್ ಗ್ರೇಟರ್ ದೆನ್ ಜೀರೋ ಬರುತ್ತಾ, ಲೆಸ್ಸರ್ ದೆನ್ ಜೀರೋ ಬರುತ್ತಾ, ಅದರ ಮೈನಸ್ ವ್ಯಾಲ್ಯೂ ಬರುತ್ತಾ, ಚೆಕ್ ಮಾಡಿ ನೋಡೋಣ. ಯಾರು ಫೈಂಡ್ ಔಟ್ ಮಾಡಿ ಆನ್ಸರ್ ಹೇಳ್ತೀರಾ ನೋಡೋಣ. ಚಿಲ್ಡ್ರನ್ಸ್ ಸಾಲ್ವ್ ಮಾಡ್ತಾ ಇದ್ದೀರಾ? ಏಟ್ ಎಕ್ಸ್ ಅದು. ಯಾರಾದ್ರೂ ಹೇಳ್ತೀರಾ ಆನ್ಸರ್ ಎಷ್ಟು ಬಂತು ಅಂತ? ಬರೀ ಆನ್ಸರ್ ಹೇಳಿ, ಎ ವ್ಯಾಲ್ಯೂ ಬಿ ವ್ಯಾಲ್ಯೂ ಸಿ ವ್ಯಾಲ್ಯೂ ತಗೊಳ್ಳಿ. ನೇಚರ್ ಆಫ್ ದ ರೂಟ್ಸ್ ಬೇಕಾದ್ರೆ ನಾನು ಹೇಳ್ತೀನಿ. ಎ ವ್ಯಾಲ್ಯೂ ಬಿ ವ್ಯಾಲ್ಯೂ ಸಿ ವ್ಯಾಲ್ಯೂ ಬರ್ಕೊಳ್ಳಿ. ಡಿ ಈಕ್ವಲ್ಸ್ ಮೈನಸ್ ಸಾರಿ ಬಿ ಸ್ಕ್ವೇರ್ ಮೈನಸ್ ಫೋರ್ ಇಂಟು ಎ ಇಂಟು ಸಿ ಫಾರ್ಮುಲಾ ಹಾಕಿ, ಫಾರ್ಮುಲಾ ಹಾಕಿ ಎ ವ್ಯಾಲ್ಯೂ ಬಿ ವ್ಯಾಲ್ಯೂ ಸಿ ವ್ಯಾಲ್ಯೂನ ಅದಕ್ಕೆ ಅಪ್ಲೈ ಮಾಡಿ ಸಿಂಪ್ಲಿಫೈ ಮಾಡಿ, ಡಿ ವ್ಯಾಲ್ಯೂ ಎಷ್ಟು ಬಂತು ಅಂತ ಹೇಳಿ ಸಾಕು ನನಗೆ. ನೋಡೋಣ ಯಾರು ಫೈಂಡ್ ಔಟ್ ಮಾಡ್ತೀರಾ ಅಂತ. ಗಡ್, ಒಬ್ರು ಹೇಳಿದ್ರು ಆನ್ಸರ್. ಗಡ್, ಇಟ್ಸ್ ರೈಟ್ ಆನ್ಸರ್. ಸೊ ಈಗ ನಿನಗೆ ಬಂದಿರೋ ಆನ್ಸರ್ ಯಾರಿಗೆ ಬಂತು, ಅದು ಬಂದಿರೋ ಆನ್ಸರ್ ಯಾವ ಮೂರು ಪಾಯಿಂಟ್ ಅಲ್ಲಿ ನೇಚರ್ ಆಫ್ ದ ರೂಟ್ಸ್ ಏನು ಅನ್ನೋದನ್ನ ನೀವು ಕೆಳಗಡೆ ಬರೀಬೇಕು. ಸಿ, ಆನ್ಸರ್ ಬಂದಿರೋದು ಈಕ್ವಲ್ಸ್ ಟು ಜೀರೋ ಆದ್ರೆ ಫಸ್ಟ್ ಪಾಯಿಂಟ್ ಬರೀರಿ, ನೇಚರ್ ಆಫ್ ದ ರೂಟ್ಸ್ ಬರೀಲೇಬೇಕು ಚಿಲ್ಡ್ರನ್ಸ್. ಗ್ರೇಟರ್ ದೆನ್ ಜೀರೋ ಇದ್ರೆ ಸೆಕೆಂಡ್ ಪಾಯಿಂಟ್ ಬರೀರಿ, ಲೆಸ್ಸರ್ ದೆನ್ ಜೀರೋ ಇದ್ರೆ ಥರ್ಡ್ ಪಾಯಿಂಟ್ ಬರೀರಿ. ನೀವು ನೇಚರ್ ಆಫ್ ದ ರೂಟ್ಸ್ ಬರೀಲಿಲ್ಲ ಅಂದ್ರೆ ಮಾರ್ಕ್ಸ್ ಇಲ್ಲ ನಿಮ್ಗೆ. ಓಕೆ, ಸೊ ಈಗ ಮಾಡೋದಾದ್ರೆ, ಓಕೆ ಎ ವ್ಯಾಲ್ಯೂ ಎಷ್ಟು, ಎ ವ್ಯಾಲ್ಯೂ ಒನ್, ಬಿ ವ್ಯಾಲ್ಯೂ ಎಷ್ಟು ಏಟ್, ಸಿ ವ್ಯಾಲ್ಯೂ ಎಷ್ಟು ಸಿಕ್ಸ್ಟೀನ್. ಓಕೆ, ಸೊ ಹಾಗಾದ್ರೆ ಎಕ್ಸ್ ಬೇಡ, ಎಕ್ಸ್ ಇಲ್ಲ, ಎಕ್ಸ್ ತೊಳೋ ಆಗಿಲ್ಲ. ಓನ್ಲಿ ಯು ನೀಡ್ ಟು ಟೇಕ್ ದ ಕೋಎಫಿಷಿಯಂಟ್ ಆಫ್ ಎಕ್ಸ್, ಕೋಎಫಿಷಿಯಂಟ್ ಆಫ್ ಎಕ್ಸ್ ಸ್ಕ್ವೇರ್. ಎಕ್ಸ್ ಸ್ಕ್ವೇರ್ ನ ಪಕ್ಕದಲ್ಲಿರೋ ತಗೋಬೇಕು, ಎಕ್ಸ್ ನ ಪಕ್ಕದಲ್ಲಿರೋ ತಗೋಬೇಕು. ಓಕೆ, ವೆರಿ ಗುಡ್, ಸುಮಾರು ಜನಕ್ಕೆ ಆನ್ಸರ್ ಬಂದಿದೆ. ಸೊ ಫಾರ್ಮುಲಾ ಅಪ್ಲೈ ಮಾಡ್ತೀನಿ, ಡಿ ಈಕ್ವಲ್ಸ್ ಬಿ ಸ್ಕ್ವೇರ್ ಮೈನಸ್ ಫೋರ್ ಇಂಟು ಎ ಇಂಟು ಸಿ. ಸೊ ದೇರ್ಫೋರ್ ಡಿ ಈಕ್ವಲ್ಸ್ ಬಿ ವ್ಯಾಲ್ಯೂ ಏಟ್, ಏಟ್ ಸ್ಕ್ವೇರ್ ಮೈನಸ್ ಫೋರ್ ಇಂಟು, ಅಷ್ಟೇನಾ, ಅಷ್ಟೇ ಆನ್ಸರ್ ಬಂದಿರೋದ, ಬೇರೆ ಯಾರಿಗೆ ಬರಲಿಲ್ವ ಆನ್ಸರು? ಗಡ್ ಗಡ್ ಗಡ್, ಬರೀ ಅಂಡರ್ ದಟ್, ಅದ್ರ ಕೆಳಗಡೆ ಬರೀಬೇಕು, ಅದ್ರ ಕೆಳಗಡೆ ರೂಟ್ಸ್ ಬರೀಬೇಕು ನೀವು. ಏನು ರೂಟ್ಸು ಅಂತ, ಫೋರ್ ಇಂಟು ಎ ವ್ಯಾಲ್ಯೂ ಅಂತಂದ್ರೆ ಒನ್, ಇಂಟು ಸಿ ವ್ಯಾಲ್ಯೂ ಅಂದ್ರೆ ಸಿಕ್ಸ್ಟೀನ್. ಸೊ ದೇರ್ಫೋರ್ ಡಿ ಈಸ್ ಈಕ್ವಲ್ಸ್ ಟು ಏಟ್ ಸ್ಕ್ವೇರ್ ಅಂದ್ರೆ ಸಿಕ್ಸ್ಟಿ ಫೋರ್ ಮೈನಸ್ ಫೋರ್ ಅನ್ಸ್ ಆಫ್ ಫೋರ್,
16 4 is 64. So therefore, D is equals to 64 is 64. Odre. Good, good, very good. 0. Hagadre, it is equals to 0. Hagadre, equals to 0. Idre, nodi elli re. Equals to 0. Idre, what is the nature of the roots? Adan barile beku neevu. Barile andre marks illa. So therefore, you need to write 2 equal roots or 2 equal real roots vastava mattu sama. Good. So Sumajanaka answer bandide children. Very good. ಸೊ ಹಾಗಾದ್ರೆ ನೋಡಿ ಎಷ್ಟು ಮಾರ್ಕ್ಸ್ ಕಲ್ತಾ ಇತ್ತು. ವೆರಿ ಗುಡ್, ಸುಮಾರು ಜನ ಮಾಡಿದ್ದೀರಾ. ಗುಡ್. ಈಕ್ವಲ್ಸ್ ಟು ಜೀರೋ, ಈಕ್ವಲ್ಸ್ ಟು ಜೀರೋ ಅಂದ್ರೆ ಕೆಳಗಡೆ ಬರೀಬೇಕು ನೇಚರ್ ಆಫ್ ದ ರೂಟ್ಸ್. ಟೂ ಈಕ್ವಲ್ ರಿಯಲ್ ರೂಟ್ಸ್ ಅಂತ ಬರೀಬೇಕು. ನೋಡಿ ನೀವಾಗೆ ಮಾಡಿದ್ರಿ ಚಿಲ್ಡ್ರನ್ಸ್, ಅರ್ಥ ಮಾಡ್ಕೊಳ್ಳಿ. ಸೊ ಈಗ ಇದೇ ಟಾಪಿಕ್ಗೆ, ಸೊ ಸೇಮ್ ಟಾಪಿಕ್ಗೆ ನಾನು ಕ್ವಶನ್ಸ್ ಕೊಡೋದಾದ್ರೆ ಕ್ವಶನ್ಸ್ ನಾನು ಬೇರೆ ಯಾವುದು ಕೊಡಲ್ಲ ನಿಮಗೆ. ಕ್ವಾಡ್ರಾಟಿಕ್ ಫಾರ್ಮುಲಾ ವೈಸ್ಗೆ ನಾನು ಹೋಮ್ವರ್ಕ್ ಕೊಟ್ಟಿದ್ದಲ್ಲ. ಸೊ ಕ್ವಾಡ್ರಾಟಿಕ್ ಫಾರ್ಮುಲಾ ಮೆಥಡಲ್ಲಿ ಫೈಂಡ್ ಔಟ್ ಮಾಡಿ ಅನ್ನೋದಕ್ಕೆ ಹೋಮ್ವರ್ಕ್ ಕೊಟ್ಟಿದ್ದೆ ನಿಮಗೆ ಕೆಲವೊಂದು. ನೋಡಿ ಇದನ್ನು ಫಾರ್ಮುಲಾ ವೈಸಲ್ಲಿ ಬಿಡಿಸಿ ಅಂತ ಕೊಟ್ಟಿದ್ದೆ. ಇದೇ ಕ್ವಶನ್ಸ್ಗಳನ್ನು ನೀವು ನೇಚರ್ ಆಫ್ ದ ರೂಟ್ಸ್ಗೂ ಮಾಡಿ. ಸೇಮ್ ಕ್ವಶನ್ಸ್ಗಳನ್ನು ನೇಚರ್ ಆಫ್ ದ ರೂಟ್ಸ್ಗೂ ಮಾಡಿ, ನೋ ಪ್ರಾಬ್ಲಮ್. ಸೊ ಇದರಲ್ಲಿ ಎರಡು ಥರ ಮಾಡಿ. ಈಗ ತ್ರೀ ಪ್ರಾಬ್ಲಮ್ಸು ಕ್ವಾಡ್ರಾಟಿಕ್ ಫಾರ್ಮುಲಾಗಿ ಮಾಡಿ, ತ್ರೀ ಪ್ರಾಬ್ಲಮ್ಸು ನೇಚರ್ ಆಫ್ ದ ರೂಟ್ಸ್ ಫೈಂಡ್ ಔಟ್ ಮಾಡಿ. ಸೇಮ್ ಮೂರು ಪ್ರಾಬ್ಲಮ್ಸನ್ನೇ ಅದಕ್ಕೂ ಮಾಡಿ ಇದಕ್ಕೂ ಮಾಡಿ. ಆಗ ನೀವು ಅರ್ಥ ಮಾಡ್ಕೊಳ್ಳಿ ಚಿಲ್ಡ್ರನ್ಸ್ ಎಷ್ಟು ಮಾರ್ಕ್ಸ್ ಕಲ್ತಂಗಾಯ್ತು ಅಂದರೆ 2+2 4 ಮಾರ್ಕ್ಸ್ಗೆ ಕಲ್ತಂಗಾಯ್ತು. ಓಕೆ, ಸೊ ಕಳೆದ ಸೆಷನ್ನಲ್ಲೆಲ್ಲ ಎಷ್ಟು ಕಲ್ತಿದ್ದೀರಾ? ಮೋಡು ಅಥವಾ ಮೀಡಿಯನ್ 3+3. ಓಕೆ, ಸೊ ಅದ್ರ ಜೊತೆಗೆ ನೀವು ಕನ್ಸ್ಟ್ರಕ್ಷನ್ ಕಲ್ತಿದ್ದೀರಾ, ಕನ್ಸ್ಟ್ರಕ್ಷನ್ 3+ ಡಿವೈಡಿಂಗ್ ದ ಲೈನ್ ಸೆಗ್ಮೆಂಟ್. ಒಂದು ಲೈನ್ ಸೆಗ್ಮೆಂಟ್ನ ಡಿವೈಡ್ ಮಾಡೋದು 2 ಮಾರ್ಕ್ಸ್. ಸೊ ಎಷ್ಟಾಯ್ತು ಕಳೆದ ಸೆಕ್ಷನ್ನಲ್ಲೇ ನೀವು 3+3+2 8 ಮಾರ್ಕ್ಸ್, 3+3 6+2 8 ಮಾರ್ಕ್ಸ್, ಜೊತೆಗೆ ಇವತ್ತು 2+2 4 ಮಾರ್ಕ್ಸ್. ಹಾಗಾದ್ರೆ ಟೋಟಲ್ ಎಷ್ಟು ಮಾರ್ಕ್ಸ್ ಆಯಿತು? 12 ಮಾರ್ಕ್ಸ್ ಅಷ್ಟು ನೀವು ಕಲ್ತಾಯ್ತು. ಚಿಲ್ಡ್ರನ್ಸ್ ಅರ್ಥ ಮಾಡ್ಕೊಳ್ಳಿ, ಈ 12 ಮಾರ್ಕ್ಸ್ ಅಷ್ಟು ನಿಮಗೆ ಎಕ್ಸಾಮಿನೇಷನ್ಲಿ ಎಲ್ಲ ಟಾಪಿಕ್ಸ್ಗಳು ಇರುತ್ತೆ, 100% ಎಲ್ಲ ಟಾಪಿಕ್ಸ್ ಇರುತ್ತೆ ನಿಮಗೆ. ಫೈಂಡ್ ದ ರೂಟ್ಸ್ ಫಾರ್ ದ ಗಿವನ್ ಈಕ್ವೇಶನ್ ಬೈ ಯೂಸಿಂಗ್ ಫಾರ್ಮುಲಾ ಅಲ್ಲೇ ಮೆನ್ಷನ್ ಮಾಡಿರ್ತಾರೆ. ಸೊ ಇದು ಆಕ್ಚುಯಲ್ ಆಗಿ ಎರಡು ಕ್ವಶನ್ ಅಲ್ಲಿ ಒಂದು ಕ್ವಶನ್ ನಿಮಗೆ ಗ್ಯಾರಂಟಿ ಇರುತ್ತೆ. ಈಗ ನಾವು ಮಾತಾಡ್ತಾ ಇರೋದು ಕಂಪ್ಲೀಟಿಂಗ್ ದ ಸ್ಕ್ವೇರ್ ಮೆಥಡ್. ಈಗ ಹೇಗೆ ಮಾಡೋದು ಅನ್ನೋದನ್ನ ನಾನು ನಿಮಗೆ ಹೇಳ್ಕೊಟ್ಟಿದ್ದೀನಿ. ಇನ್ನೊಂದ್ಸಲ ಈಗ ಮಾಡೋದು, ಫಸ್ಟ್ ಎಕ್ಸ್ ಸ್ಕ್ವೇರ್ ನ ಪಕ್ಕದಲ್ಲಿರೋ ಕೋಎಫಿಷಿಯಂಟ್ ಕರೆಕ್ಟ್ ಆಗಿ ನೋಡ್ಕೊಳ್ಳಿ ಸ್ಟೆಪ್ ಬೈ ಸ್ಟೆಪ್ಸ್. ನಿಮಗೆ ಸ್ಟೆಪ್ಸ್ ಟ್ರಿಕ್ ಗೊತ್ತಿದ್ರೆ ಈ ಪ್ರಾಬ್ಲಮ್ ಈಸಿ. ಓಕೆ, ಸೊ ಫಸ್ಟ್ ಎಕ್ಸ್ ಸ್ಕ್ವೇರ್ ಪಕ್ಕದಲ್ಲಿರೋ ಕೋಎಫಿಷಿಯಂಟ್ ನೋಡ್ಬೇಕು. ವಾಟ್ ಇಸ್ ದಿ ಕೋಎಫಿಷಿಯಂಟ್? 2 ಇಸ್ ನಾಟ್ ಅ ಪರ್ಫೆಕ್ಟ್ ಸ್ಕ್ವೇರ್ ನಂಬರ್ ಆಗಿರೋದ್ರಿಂದ ಸೊ ನಾನೇನು ಮಾಡ್ತೀನಿ ಅಂತಂದರೆ, ಸೊ ಹೋಲ್ ಈಕ್ವೇಷನ್ನ ನಾನು 2 ಇಂದ ಡಿವೈಡ್ ಮಾಡ್ಕೊಳ್ತೀನಿ. ನಾನೇನು ಮಾಡ್ತೀನಿ ಅಂದರೆ ಈ ಈಕ್ವೇಷನ್ನ ಡಿವೈಡೆಡ್ ಬೈ 2 ಮಾಡ್ತೀನಿ. ಓಕೆ, ಸೊ 2/2 ಮಾಡಿದಾಗ ಏನಾಗುತ್ತೆ? ಆಗ 2/2 2 1 2 1. ಸೊ ಆಗ ನಿಮಗೆ ಕ್ಯಾನ್ಸಲ್ ಆಗುತ್ತೆ. ಹಾಗಾದರೆ ರಿಮೈನಿಂಗ್ ಏನು ಉಳಿಯುತ್ತೀವಿ? ಇದು ಉಳಿಯೋದು ಮಲ್ಟಿಪಲ್. ಸೊ ದೇರ್ಫೋರ್ ನೀವು ಎಷ್ಟನ್ನ ಆಡ್ ಮಾಡ್ಬೇಕು ಅಂತಂದ್ರೆ
1 by 2 into 7 by 2 whole square on both sides. ಅದರ್ಥ ನೋಡು ಏನ್ ಆಡ್ ಮಾಡಿದ್ಯ ಎಕ್ಸ್ ಪಕ್ಕದಲ್ಲಿ ಇರುತ್ತೆ ಅಲ್ಲೇ ಇದೆ 7 by 2 ಫಾರ್ ಎಕ್ಸಾಂಪಲ್ 5 by 2 ಇದ್ರೆ 5 by 2 3 by 2 ಇದ್ರೆ 3 ಇದ್ರೆ 3 5 ಇದ್ರೆ 5 ವಾಟ್ ಎವರ್ ಇದೆ ಅದನ್ನ ಬರ್ತದೆ ಅದ್ರ ಜೊತೆ ಏನ್ ಮಲ್ಟಿಪಲ್ ಮಾಡಬೇಕು 1 by 2 ಆಮೇಲೆ ಸ್ಕ್ವೇರ್ ಸೊ ದೇರ್ಫೋರ್ 1 by 2 into 7 by 2 ಹೋಲ್ ಸ್ಕ್ವೇರ್ ಆರ್ ಹೋಲ್ ಸ್ಕ್ವೇರ್ ಇದನ್ನ ಎಲ್ಎಚ್ಎಸ್ ಕನ್ಸಲ್ ಆಡ್ ಮಾಡಬೇಕು ಮತ್ತು ಆರ್ಎಚ್ಎಸ್ ಸೊ ಇಲ್ಲಿ ಕಂಪ್ಲೀಟ್ ಸ್ಕ್ವೇರ್ ಮೆಥಡ್ ಎರಡು ತರ ಮೆಥಡ್ ನಾವು ಮಾಡಬಹುದು ಒಂದು ಎಲ್ಎಚ್ಎಸ್ ಕನ್ಸಲ್ ಆಡ್ ಮಾಡಿ ಆರ್ಎಚ್ಎಸ್ ಕನ್ಸಲ್ ಆಡ್ ಮಾಡಿ ಅಥವಾ ಈ ಆರ್ಎಚ್ಎಸ್ ಅಲ್ಲಿ ಇರುವಂತನ್ನ ನಾವು ರೈಟ್ ಹ್ಯಾಂಡ್ ಸೈಡ್ ಗೆ ಕಳ್ಸ್ಕೊಳ್ತಾರೆ ಲೆಫ್ಟ್ ಹ್ಯಾಂಡ್ ಸೈಡ್ ಅಲ್ಲಿ ಇಟ್ಕೊಂಡು ಒಂದ್ಸಲ ಆಡ್ ಮಾಡಿ ಸಬ್ಟ್ರಾಕ್ಟ್ ಮಾಡಬಹುದು ಅದ್ ನೆಕ್ಸ್ಟ್ ಹೇಳ್ಕೊಡ್ತೀನಿ ಎಕ್ಸ್ಪ್ಲೋರ್ ಮಾಡಿ ಯಾವ ತರ ಮಾಡ್ತೀನಿ ಅಂತ ಹೇಳ್ಕೊಡ್ತೀನಿ ಈಗ ನಾವು ಹೇಳ್ತಾ ಇರೋದು ಸಿಂಪಲ್ ಸೊ ವಾಟ್ ವಿ ನೀಡ್ ಟು ಆಡ್ ವಿ ನೀಡ್ ಟು ಆಡ್ 1 ಬೈ 2 7 ಬೈ 2 ಹೋಲ್ ಸ್ಕ್ವೇರ್ ಆನ್ ಬೋತ್ ಸೈಡ್ಸ್ ಎಲ್ಎಚ್ಎಸ್ 2 ಮತ್ತು ಆರ್ಎಚ್ಎಸ್ ಈಗ ಅದನ್ನ ಆಡ್ ಮಾಡ್ತೀನಿ ಸೊ ಎಕ್ಸ್ ಸ್ಕ್ವೇರ್ ಮೈನಸ್ 7 ಬೈ 2 ಎಕ್ಸ್ ಅಲ್ಲೇ ಇದೆ ಸೊ ಏನ್ ಆಡ್ ಮಾಡ್ಬೇಕು ಈಗ 1 ಬೈ 2 ಬೈ 2 ಮತ್ತು 7 ಬೈ 2 ಹೋಲ್ ಸ್ಕ್ವೇರ್ ಸೊ ಮಲ್ಟಿಪಲ್ ಮಾಡಿ 1 7 ಸಾ 7 ಆಡ್ ಮಾಡ್ಬೇಕು ಸೊ ಪ್ಲಸ್ 1 7 ಸಾ 7 ಬೈ 2 ಟು ಸಾ 4 ಸೊ ದೇರ್ಫೋರ್ ವಾಟ್ ವಿ ನೀಡ್ ಟು ಆಡ್ ಇಸ್ 1 7 ಬೈ 4 ನ ನಾವು ಆಡ್ ಮಾಡ್ಬೇಕು ಓಕೆ 7 ಬೈ 4 ಹೋಲ್ ಸ್ಕ್ವೇರ್ ಏನ್ ಮಾಡ್ಬೇಕು ನಾವು ಆಡ್ ಸೊ ದೇರ್ಫೋರ್ 7 ಬೈ 4 ಹೋಲ್ ಸ್ಕ್ವೇರ್ ಅರ್ಥ ಇದೆ ಎಷ್ಟು ಈಕ್ವಲ್ಸ್ ಟು ಸೊ ಮೈನಸ್ 3 ಬೈ 2 ಅಲ್ಲೇ ಇದೆ ಓಕೆನಾ ಈಗ ಏನ್ ಆಡ್ ಮಾಡ್ಬೇಕು ಪ್ಲಸ್ ಪ್ಲಸ್ ಯಾವುದು 7 ಬೈ 4 7 ಬೈ 4 ಹೋಲ್ ಸ್ಕ್ವೇರ್ ಇಸ್ ಇಟ್ ಕ್ಲಿಯರ್ ಅಕಸ್ಮಾತ್ ಇಲ್ಲಿ ನಿಮ್ 5 ಇತ್ತು ಅನ್ಕೋ 5 ಒಂದ್ಸ 5 5 ಬೈ 4 ಹೋಲ್ ಸ್ಕ್ವೇರ್ ಆಡ್ ಮಾಡ್ತೀನಿ ಇಷ್ಟು ಅರ್ಥ ಆಗಿದೆಯಾ ಇಷ್ಟು ಸ್ಟೆಪ್ಸ್ ಇಷ್ಟು ಗೊತ್ತಾದ್ರೆ ನಿಮಗೆ ನೆಕ್ಸ್ಟ್ ಸ್ಟೆಪ್ ಮಾಡೋದು ಈಸಿ ಓಕೆ ನೆಕ್ಸ್ಟ್ ನೀವೇನ್ ಮಾಡಿ ಜಸ್ಟ್ ಅಬ್ಸರ್ವ್ ದ ಲೆಫ್ಟ್ ಹ್ಯಾಂಡ್ ಸೈಡ್ ಹೋಗಿ ಇಷ್ಟು ಮಾತ್ರ ಅಬ್ಸರ್ವ್ ಇಟ್ಸ್ ಇನ್ ದ ಫಾರ್ಮ್ ಆಫ್ ಎ ಮೈನಸ್ ಬಿ ಹೋಲ್ ಸ್ಕ್ವೇರ್ ಯಾವ ಫಾರ್ಮ್ ಇದೆ ಎ ಮೈನಸ್ ಬಿ ಹೋಲ್ ಸ್ಕ್ವೇರ್ ಸೊ ಎ ಮೈನಸ್ ಬಿ ಹೋಲ್ ಸ್ಕ್ವೇರ್ ಅಂದ್ರೆ ಏನು ಎ ಸ್ಕ್ವೇರ್ ಮೈನಸ್ ಟು ಎ ಬಿ ಪ್ಲಸ್ ಬಿ ಸ್ಕ್ವೇರ್ ಸರ್ ತಲೆನೇ ಕಟ್ಸ್ಕೊಳ್ಳಿ ಸರ್ ಹೆಂಗಿದೆ ಇದು ಯಾವ ತರ ಐಡೆಂಟಿಫೈ ಮಾಡೋದು ಅನ್ನೋದು ನಾವು ಇಟ್ಸ್ ಇನ್ ದ ಫಾರ್ಮ್ ಆಫ್ ಎ ಸ್ಕ್ವೇರ್ ಮೈನಸ್ ಟು ಎ ಬಿ ಪ್ಲಸ್ ಬಿ ಸ್ಕ್ವೇರ್ ಎ ಸ್ಕ್ವೇರ್ ಮೈನಸ್ ಟು ಎ ಬಿ ಪ್ಲಸ್ ಬಿ ಸ್ಕ್ವೇರ್ ಅಂದ್ರೆ ಏನು ಎ ಮೈನಸ್ ಬಿ ಹೋಲ್ ಸ್ಕ್ವೇರ್ ಅಂದ್ರೆ ಈ ಫಾರ್ಮ್ ಅಲ್ಲಿ ಇದೆ ಈ ಫಾರ್ಮ್ ಅಲ್ಲಿ ಬರ್ಕೋಬೇಕು ಅನ್ನೋದು ಅಷ್ಟೇ ಸೊ ಅದ್ ಹೆಂಗ್ ಬರ್ಕೊಳ್ಳೋದು ಸಿಂಪಲ್ ಟ್ರಿಕ್ ನಾವು ಜಸ್ಟ್ ಅಬ್ಸರ್ವ್ ದಿಸ್ ಅಂಡ್ ದ ಲಾಸ್ಟ್ ಟರ್ಮ್ ದ ಫಸ್ಟ್ ಟರ್ಮ್ ಅಂಡ್ ದ ಲಾಸ್ಟ್ ಟರ್ಮ್ ಫಸ್ಟ್ ಟರ್ಮ್ ಲಾಸ್ಟ್ ಟರ್ಮ್ ಮಾತ್ರ ಅಬ್ಸರ್ವ್ ವಾಟ್ ಇಸ್ ದ ಫಸ್ಟ್ ಟರ್ಮ್ ಹಿಯರ್ ಸ್ಕ್ವೇರ್ ವಾಟ್ ಇಸ್ ದ ಲಾಸ್ಟ್ ಟರ್ಮ್ 7 ಬೈ 4 ಹೋಲ್ ಸ್ಕ್ವೇರ್ ಸೊ ಈಗೇನ್ ಮಾಡಿ ಫಸ್ಟ್ ಟರ್ಮ್ ಅಲ್ಲಿ ಸ್ಕ್ವೇರ್ ಬಿಟ್ಬಿಟ್ಟು ಇರೋ ಆಲ್ಫಾ ಬಿಟ್ಟ ತಗೊಳ್ಳಿ ನೆಕ್ಸ್ಟ್ ಮೈನಸ್ ಇಲ್ಲಿ ಮೈನಸ್ ಇರೋದ್ರಿಂದ ಇಟ್ಸ್ ಇನ್ ದ ಫಾರ್ಮ್ ಆಫ್ ಎ ಮೈನಸ್ ಬಿ ಹೋಲ್ ಸ್ಕ್ವೇರ್ ಹಾಗಾಗಿ ಮೈನಸ್ ತಗೊಳ್ಳಿ ನೆಕ್ಸ್ಟ್ ಸ್ಕ್ವೇರ್ ಬಿಟ್ಬಿಟ್ಟು ಇರೋ ನಂಬರ್ ನ ತಗೊಳ್ಳಿ ಈಗ ಹೋಲ್ ಸ್ಕ್ವೇರ್ ನಾವು ಹಾಗಾದ್ರೆ ಎ ಸ್ಕ್ವೇರ್ ಮೈನಸ್ ಟು ಎ ಬಿ ಪ್ಲಸ್ ಬಿ ಸ್ಕ್ವೇರ್ ಫಾರ್ಮ್ ಏನದು ಎ ಮೈನಸ್ ಬಿ ಹೋಲ್ ಸ್ಕ್ವೇರ್ ಹೇಗ್ ತಗೊಂಡೆ ಫಸ್ಟ್ ಟರ್ಮ್ ಅಲ್ಲಿರೋ ಸ್ಕ್ವೇರ್ ಬಿಟ್ಟು ವೇರಿಯಬಲ್ ಅಥವಾ ನಂಬರ್ ಇತ್ತು ಏನಿತ್ತು ಅದನ್ನ ತಗೋಬೇಕು ನೆಕ್ಸ್ಟ್ ಇಲ್ಲಿ ಸ್ಕ್ವೇರ್ ಬಿಟ್ಬಿಟ್ಟು ಇನ್ನೇನಿದೆ ಅದು ತಗೋಬೇಕು ಇಸ್ ಇಟ್ ಕ್ಲಿಯರ್ ಅರ್ಥ ಆಯ್ತಲ್ಲ ಸೊ ಎ ಫೋರ್ ಎ ಈಕ್ವಲ್ಸ್ ಟು ನಾವ್ ಮೈನಸ್ 3 ಬೈ 2 ಅಲ್ಲೇ ಇರ್ಕೊ ಪ್ಲಸ್ ನಾವ್ ಬೇಕಾ ಸ್ಕ್ವೇರ್ ಸೈನ್ ಸ್ಕ್ವೇರ್ ಅಂದ್ರೆ 49 ಡಿವೈಡೆಡ್ ಬೈ 4 ಸ್ಕ್ವೇರ್ 16 ಕ್ಲಿಯರ್ ನಾವ್ ಇದನ್ನ ಹೀಗೆ ಇಟ್ಕೋ ಎಕ್ಸ್ ಮೈನಸ್ 7 ಬೈ 4 ಹೋಲ್ ಸ್ಕ್ವೇರ್ ಹಾಗೆ ಇಟ್ಕೋ ಈಕ್ವಲ್ಸ್ ಟು ನಾವ್ ಕೇರ್ 16 ಮತ್ತೆ 2 ಇದೆ ದ ಡಿನೋಮಿನೇಟರ್ ಇಸ್ ಡಿಫ್ರೆಂಟ್ ಯು ನೀಡ್ ಟು ಟೇಕ್ ದ ಎಲ್ಸಿಎಂ ನೋ ಟೇಕ್ ದ ಎಲ್ಸಿಎಂ ವಾಟ್ ಇಸ್ ಎಲ್ಸಿಎಂ 16 16 ಇಸ್ ದ ಎಲ್ಸಿಎಂ 2 ಓವರ್ 16 8 3 is 24 it's minus 24 plus 16 how much is 16 16 1 is 1 into 49 49 ಇಷ್ಟು ಅರ್ಥ ಆಗಿದೆ ಲೈಕ್ ಸೊ ಹಾಗಾದ್ರೆ ಉಳಿದಿರೋದು ಏನು x minus 7 by 4 whole square ಅಲ್ಲೇ ಇದೆ equals to now minus 24 plus 49 become for 25 it's 25 ಯಾವ 25 ಪ್ಲಸ್ 25 ಡಿವೈಡೆಡ್ ಬೈ 16 ನಾವು ಈಗ ಈ ಕ್ವಾಡ್ರಾಟಿಕ್ ಈಕ್ವೇಷನ್ ಅನ್ನು ಮಾಡ್ತಾ ಇದ್ದೀವಿ ವಿ ನೀಡ್ ಟು ಫೈಂಡ್ ದ ರೂಟ್ಸ್ ಫಾರ್ ದ ಗಿವನ್ ಕ್ವಾಡ್ರಾಟಿಕ್ ಈಕ್ವೇಷನ್ ಅಂದ್ರೆ ನಾವು x ವ್ಯಾಲ್ಯೂ ಅನ್ನು ಫೈಂಡ್ ಔಟ್ ಮಾಡ್ತಿದ್ದೀವಿ ಅನ್ನೋದು ಅದರ ಮೀನಿಂಗ್ ಸೊ ಹಾಗಾದ್ರೆ ವಿ ನೀಡ್ x ವ್ಯಾಲ್ಯೂ ಸೊ x ವ್ಯಾಲ್ಯೂ ಬೇಕು ಅಂತಂದ್ರೆ ನಮ್ಮಲ್ಲಿರೋ ಸ್ಕ್ವೇರ್ ಅನ್ನು ಕ್ಯಾನ್ಸಲ್ ಮಾಡ್ಬೇಕು ಸೊ ಸ್ಕ್ವೇರ್ ಹೇಗೆ ಕ್ಯಾನ್ಸಲ್ ಮಾಡೋದು ಅಂದ್ರೆ x ಸ್ಕ್ವೇರ್ ರೂಟ್ ಆಫ್ ಬೋತ್ ಸೈಡ್ಸ್ ಸೊ ದೇರ್ಫೋರ್ ಸ್ಕ್ವೇರ್ ರೂಟ್ ಅಂತ ಅಂದ್ರೆ ಸೊ ಇಲ್ಲಿ x ಮೈನಸ್ 7 ಬೈ 4 ಹೋಲ್ ಸ್ಕ್ವೇರ್ ಈಕ್ವಲ್ಸ್ ಟು ಅಂಡರ್ ರೂಟ್ ಆಫ್ 25 ಬೈ 16 ನಾನು ಇಲ್ಲಿ
ಸ್ಕ್ವೇರ್ ಗೆ ಸ್ಕ್ವೇರ್ ರೂಟ್ ಗೆ ಕ್ಯಾನ್ಸಲ್ ಆ ಸರ್ ಹಾಗಾದ್ರೆ ಉಳಿದಿರೋದು ಏನು x minus 7 by 4 equals 5 now what is the square root of 25 5 by 5 16 square root is plus or minus 5 by 4 yak plus or minus 5 by 4 anta helthidre yakandre nodi 5 square enu 5 into 5 what is the answer 25 correcta now what is minus 5 square 25 25 So minus 5 square on group kuda minus 5 into minus 5 the answer is 25 plus 25 correct so hagadre any minus square will be plus so 5 square on group 25 minus 5 square on group 25 hagadre ee 25 erdu value ide either plus 5 either minus 5 correct hagagi I need to write as plus or minus 5 by 16 ko koste 16 erdu value ide yade plus 4 सो नमगे एक्स वैल्यू बेकागिरोद्रिंद माइनस सेवन बाई फोर ना राइट हैंड साइड कळसोण सो अदरल्ली प्लस आर माइनस फाइव बै फोर इरोद्रिंद फस्ट आई टेक प्लस फाइव बै फोर एंड अदाद मेले माइनस फाइव बै फोर सोल्यूशन तक नानु रूट्स ना फाइंड आउट मारती ओके एक्स इक्वल्स सो प्लस फाइव बै फोर ना फस्ट तकोल्तीनि ना सो माइनस सेवन बै फोर राइट हैंड साइड बंद्रे इट विल बिकम प्लस सेवन बै फोर ओके ना हियर डिनोमिनेटर सेम इरोद्रिंद we can add the numerator okay so 7 plus 5 is so 12 divided by 4 so that means 4 1s are 4 3s hagadre one root en bantu 3 aitu id yavudike plus 5 by 4 na tagondaga namge nan igagle helidini plus or minus andre 2 irutte so therefore iga neevu minus 5 by 4 na tagolona so minus 5 by 4 tagondu now solve madodadre x a equals सो माइनस फाइव बै फोर ना माइनस सेवन बै फोर आ कड़े हादसे प्लस सेवन बै फोर सो दट मीन माइनस इंटू प्लस विल माइनस इंटू प्लस विल बिकम माइनस सो नहीं सप्रैक्ट मे फैल सेवन हादसे टू इट्स एक्स इक्वल्स टू बै फोर सो टू वन ज टू टू ज सो दी फोर द आंसर इज वन बै टू हागादरे ಈ ಒಂದು ಈಕ್ವೇಶನ್ ನ ರೂಟ್ಸ್ ಗಳು ಯಾವ್ದ್ಯಾವ್ದು ಅಂದ್ರೆ ಒಂದು ತ್ರೀ ಇನ್ನೊಂದು ಒನ್ ಬೈ ಟೂ ಅನ್ನೋದು ಓಕೆ ಸೊ ಈ ರೀತಿಯಾಗಿ ನಾವು ಕಂಪ್ಲೀಟಿಂಗ್ ದ ಸ್ಕ್ವೇರ್ ಮೆಥಡ್ ಅನ್ನ ಯೂಸ್ ಮಾಡಿಕೊಂಡು ನಾವು ಕೊಟ್ಟಿರೋ ಈಕ್ವೇಶನ್ ಕ್ವಾಡ್ರಾಟಿಕ್ ಈಕ್ವೇಶನ್ಗೆ ರೂಟ್ಸ್ ಅನ್ನ ಫೈಂಡ್ ಔಟ್ ಮಾಡ್ಬೋದು ಇದು ಇಂಪಾರ್ಟೆಂಟ್ ಕ್ವೆಶನ್ ಆಗಿರುತ್ತೆ ಚಿಲ್ಡ್ರನ್ಸ್ ಸೊ ಟೂ ಮಾರ್ಕ್ಸ್ಗೆ ಅಥವಾ ತ್ರೀ ಮಾರ್ಕ್ಸ್ಗೆ ನಿಮಗೆ ಕೇಳುವಂತಹ ಒಂದು ಚಾನ್ಸಸ್ ಇರುತ್ತೆ ಅನ್ನೋದು ಈಗ ನಾವು ನೆಕ್ಸ್ಟ್ ಕ್ವೆಶನ್ಗೆ ಹೋಗೋಣ Four square.
ಅಂದ್ರೆ ಲಾಸ್ಟ್ ಫಾರ್ಮುಲಿ ಇಲ್ಲಿ ಮೈನಸ್ ಇತ್ತು, ಈಗ ಆಗಿದೆ ನೋಡಿ. ಸಿಂಪಲ್ ಫಸ್ಟ್ ಟರ್ಮ್ ಸ್ಕ್ವೇರ್ ಬಿಟ್ಟು ಏನಿದೆ ಅದನ್ನ ಬರ್ಕೊಳ್ಳಿ. ಫಾರ್ಮ್ ಆಫ್ ಇಲ್ಲಿ ಥರ್ಡ್ ಟರ್ಮ್ ಸ್ಕ್ವೇರ್ ಬಿಟ್ಟು ಈಕ್ವಲ್ಸ್ ಟು ಟೂ ಮೇಕ್ ಸ್ಕ್ವೇರ್ ಸಿಂಪ್ಲಿಫೈ ಮಾಡೋದು. ಅಲ್ಲಿ ಬರೋ ಆನ್ಸರ್ ಈ ಮೂರಲ್ಲಿ ಯಾವ್ದು ಬರುತ್ತೆ ಅದ್ರ ಮೇಲೆ ಡಿಪೆಂಡ್ ಮಾಡಿಕೊಂಡು ವಿ ವಿಲ್ ಸೇ ವಾಟ್ ಟೈಪ್ ಆಫ್ ನೇಚರ್ ಆಫ್ ದ ರೂಟ್ಸ್ ದಟ್ ದ ಈಕ್ವೇಷನ್ ಎಕ್ಸಿಸ್ಟ್ ಅಂತ ಹೇಳಿ. ಓಕೆ, ಫಸ್ಟ್ ಕ್ವಶನ್ ಆಸ್ ಯುವಲ್ ನಾನು ಅಂದ್ಕೊಡ್ತೀನಿ. ಎಕ್ಸ್ ಸ್ಕ್ವೇರ್ ಮೈನಸ್ ಫೈವ್ ಎಕ್ಸ್ ಪ್ಲಸ್ ಸಿಕ್ಸ್ ಈಕ್ವಲ್ಸ್ ಟು ಝೀರೋ. ಓಕೆ, ಎಕ್ಸ್ ಸ್ಕ್ವೇರ್ ಮೈನಸ್ ಫೈವ್ ಎಕ್ಸ್ ಪ್ಲಸ್ ಸಿಕ್ಸ್ ಈಕ್ವಲ್ಸ್ ಟು ಝೀರೋ. ಫಸ್ಟ್ ಏನ್ ಮಾಡ್ಬೇಕು ಅಂತ ಹೇಳಿದೀನಿ, ಫಸ್ಟ್ ಯು ನೀಡ್ ಟು ಐಡೆಂಟಿಫೈ ವೆದರ್ ಇಟ್ಸ್ ಇನ್ ದ ಸ್ಟ್ಯಾಂಡರ್ಡ್ ಫಾರ್ಮ್ ಆರ್ ನಾಟ್. Is it in a standard form? Yes, sir. Standard form? Ax square plus bx plus c equal to 0. So, next take the values. What is the a value? 1.
B value. Minus 5. C value. 6. Clear? Now what we are finding? We are finding the nature of the roots atva discriminant of the equation. The formula A. B square minus 4AC. B square minus 4AC. D is the discriminant. So D equals. Now apply the value. D is minus 5. Minus 5 square. Minus 4AC. 6. So minus 5 square. 25. 25 minus 24. What is the answer? 1. 1 equals to 1. Now, say, is the discriminant value is equals to 0, lesser than 0 or greater than 0? Greater than 0. Discriminant value is greater than 0. Correct? So, greater than 0 is to untandre. Anything. So, greater than 0. B square minus 4 is a value greater than 0 is there. What is the nature of the root? That you need to write. So, therefore, under that, here is the reveco. So, is to Bhadra Mukti either 1 marks, either 2 marks. But what is that? Are you sure? Yes, sir. Now, say this second equation, I will do the second one also. So, the problem is not marked, I will do it. Say the equation. I will take this 2x square. Minus 3x plus 5 equals to 0. Okay. Now just observe. Is it in a standard form? Yes, sir. No. Again, various steps here. x square plus 3 square minus equals to 0. Now take the values. A equals to. There. A equals. What is the A value? 2. B value? Minus 3. C value? 5. Clear up? Now. As usual, this great formula. B equals C square minus AC. So B equals B and right. Minus 3 square minus 4 into 2 into 5. Correct? Now B is equals to minus 3 square. 9. Minus 40. 4 2s are 8. 8 are 5. 40. So that means. It's minus 31. How 31? Minus 31. So minus 31 is lesser than 0. Correct? So lesser than 0. If b square minus 4 is value is lesser than 0, it will not take. Is it the range of the roots? No. So if you have to write here, no here. Very good. Is it here? 1 mark or 2 marks? Kele kele. So clear up. Big head of paper. So how are you very equation of the real roots? As I said, first one. First one aim is two distinct real roots. The question is if the real root exists, find it. So what is the meaning of that? So you need to find the roots for this equation by using formula. So either find part of the but also the right. It has no real roots. Yaute real roots de. Adakke matra now in kandidibeko. You need to find the roots for the equation. So yade tar baradu. One do first value. So b square minus 4ac value greater than 0 idre. You need to find the roots. Ido b square minus 4ac is equals to 0 idru kuda. You need to find the roots. Hagare idakke namge two distinct real roots bandirodrinda. I'll take the same equation and I'll find the roots for that equation by using formula. So, hagadre x square minus 5x plus 6 equals to 0. Now, do you know the formula? You can only go to the formula. So, you know formula? X equals minus b plus r minus b square minus 4x equals. Because this equation consists of real roots, so therefore I am finding the roots. So x equals, now say, what is minus b? First of all, minus of minus 5 plus or minus under root of minus 5. Now b square minus 4ac, b ke 4, a ke c ke value hafta put ko bd. Yake gota? Now b square minus 4ac value bandhide nangi.
ಎಷ್ಟು ಒನ್ ನೋಡಿ ಬಿ ಸ್ಕ್ವೇರ್ ಮೈನಸ್ ಫೋರ್ ಎ ಸಿ ನ ಸಿಂಪ್ಲಿಫೈ ಮಾಡಿದಾಗ ವ್ಯಾಲ್ಯೂ ಬಂದಿದೆ ಅಲ್ಲಿ ಎಷ್ಟು ಹಾಗಾದ್ರೆ ಡೈರೆಕ್ಟ್ಲಿ ವಿ ಕ್ಯಾನ್ ಅಪ್ಲೈ ದ ಬಿ ಸ್ಕ್ವೇರ್ ಮೈನಸ್ ಫೋರ್ ಎ ಸಿ ವ್ಯಾಲ್ಯೂ ಆಸ್ ಅರ್ಥ ಆಯ್ತಾ ಹೇಳಿದ್ದು ಹಾಗಾದ್ರೆ ಇಲ್ಲಿ ಏನ್ ಹಾಕೋಬಹುದು ನಾನು ಹೋಲ್ ಡಿವೈಡೆಡ್ ಬೈ ಟೂ ಇಂಟು ಎಕ್ಸ್ ಈಕ್ವಲ್ಸ್ ಮೈನಸ್ ಇಂಟು ಮೈನಸ್ ಪ್ಲಸ್ ಫೈವ್ ಪ್ಲಸ್ ಮೈನಸ್ ಒನ್ ಡಿವೈಡೆಡ್ ಬೈ ಟೂ ಸೊ ದಟ್ ಮೀನ್ಸ್ ಇದರ ಅರ್ಥ ಎರಡು ವ್ಯಾಲ್ಯೂ ಒಂದು ಪ್ಲಸ್ ವ್ಯಾಲ್ಯೂ ಇನ್ನೊಂದು ಮೈನಸ್ ಸೊ ಎಕ್ಸ್ ಈಕ್ವಲ್ಸ್ ಪ್ಲಸ್ ಫೈವ್ ಪ್ಲಸ್ ಒನ್ ಬೈ ಟೂ ಇಲ್ಲಿ ಪ್ಲಸ್ ಫೈವ್ ಮೈನಸ್ ಒನ್ ಬೈ ಟೂ ಸೊ ದಿ ಫೋರ್ ಎಕ್ಸ್ ಈಕ್ವಲ್ಸ್ ಬೈ ಟೂ ಇಲ್ಲಿ ಫೋರ್ ಬೈ ಟೂ ಒನ್ಸ್ ತ್ರೀ ಟೂ ಒನ್ಸ್ ಟೂ ಹಾಗಾದ್ರೆ ಫೈವ್ ಕಮ ಟೂ ಇಸ್ ದ ರೂಟ್ಸ್ ಫಾರ್ ದಿಸ್ ಈಕ್ವೇಶನ್ ಅರ್ಥ ಆಯ್ತಾ ಹೇಳಿದ್ದು So why we are finding, again I am saying, why we are finding the roots? Because that equation consists of real roots. If it is consists of real roots, you need to find the roots. So if you have real roots, you need to find the roots. Okay, let's go. So if you have the formula, you can use the formula. So if you have the formula, you can use the formula. So if you solve the formula, without the board and the board. Without seeing the board. Okay. So next question. Third one, Allah. But question only is the second one. Okay. 3x square minus 4 root 3x plus 4 equals to 0. Okay. So, first we need to find the discriminant of this equation. First to find out what is discriminant. Nature of the roots find out what. If this equation exists as real roots, then we find the roots by using formula. As shown. It's in a standard form. First temporary thing. This one is like bx plus c equal to 0. Okay, the a value. 3. 3b value. Minus 4 root 3. C value. So root is there, so we not put it at the paper. What is the discriminant formula? B square minus 4ac. So therefore, d equals. Okay, b value. Minus 4 root 3. Whole square minus 4ac. 3 into 4. Now, this square is applied for the both. This square, if 4 go apply, if root 3 go apply. Okay, hagadre d equals. Now minus 4 square is 16 into 3 root 3 ke square ke square root get cancel aayitu what is the 3 minus 4 3 is up 12 4 is up 48 nimge tables gotilla anta aitiga yes sir 48 so therefore d equals 63 is up 48 are you sure pata you know pratham Okay, I'll say afterwards. 48 minus 48. The answer is 0. It's equals to 0. If it is equals to 0, then what is the roots? 2 equals real roots. 2 equal real roots. Real roots. Correct? So now it exists real roots. If it exists real roots, what we need to find? Formula. Roots for the equation by using formula. Okay. So therefore, x equals minus b plus r minus under root of b square minus 4ac by 2a. So x equals minus 4 root 3. Root 3. So minus of minus, correct? Yes, sir. So minus of minus 4 root 3 amala plus r minus under root of. B square minus 4ac value in Mandira Mandili? 0. Okay. 0 divided by 2 into 3. So therefore, x equals minus into minus. Plus. So it's 4 root 3. That's bit pretty. Plus or minus root 0 is 0. That's 0. That's bit pretty. What is 0? Divided by 3 2 is 6. So 2, 3 is 2 is 2.
2√3/3. Okay, so this is the answer. So ಈಗ ಮಾತಾಡುವಂಥದ್ದು ಟೂ ಮಾರ್ಕ್ಸ್ ಗೆ ನಿಮ್ಗೆ ಎಕ್ಸಾಮಿನೇಷನ್ ಇದೆ. ಸೊ ಫೈಂಡ್ ದ ರೂಟ್ಸ್ ಫಾರ್ ದ ಗಿವನ್ ಕ್ವಾಡ್ರಾಟಿಕ್ ಈಕ್ವೇಷನ್ ಬೈ ಫಾರ್ಮುಲಾ. ಸೊ ಫಾರ್ಮುಲಾ ಬಗ್ಗೆ ಅಂತಂದ್ರೆ ನಿಮ್ಗೆ ಫಾರ್ಮುಲಾ ಇರಲೇಬೇಕಲ್ವಾ. ಸೊ ಫಾರ್ಮುಲಾ ಏನು ಅನ್ನೋದಂತ ಫಸ್ಟ್ ತಿಳ್ಕೊಳ್ಳೋಣ. ಫಸ್ಟ್ ಆಫ್ ಆಲ್ ವಾಟ್ ಇಸ್ ದ ಸ್ಟ್ಯಾಂಡರ್ಡ್ ಫಾರ್ಮ್ ಆಫ್ ಕ್ವಾಡ್ರಾಟಿಕ್ ಈಕ್ವೇಷನ್? ಸ್ಟ್ಯಾಂಡರ್ಡ್ ಫಾರ್ಮ್ ಎಕ್ಸ್ ಸ್ಕ್ವೇರ್ ಪ್ಲಸ್ ಬಿ ಎಕ್ಸ್ ಪ್ಲಸ್ ಸಿ ಈಕ್ವಲ್ಸ್ ಟು ಝೀರೋ. ನಾವು ಇದನ್ನ ಒನ್ ಮಾರ್ಕ್ಸ್ ಕೇಳ್ತಾರೆ. ಸೊ ವಾಟ್ ಇಸ್ ದ ಸ್ಟ್ಯಾಂಡರ್ಡ್ ಫಾರ್ಮ್ ಆಫ್ ಅ ಕ್ವಾಡ್ರಾಟಿಕ್ ಈಕ್ವೇಷನ್? ಸೊ ನಾವೀಗ ಮಾತಾಡ್ತಾ ಇರೋದು ಯಾವ್ದ್ರ ಬಗ್ಗೆ? ಸೊ ರೂಟ್ಸ್ ನ ಫೈಂಡ್ ಔಟ್ ಮಾಡ್ತೀವಿ. ಈಗಾಗಲೇ ಕಂಪ್ಲೀಟ್ ಇನ್ ದ ಸ್ಕ್ವೇರ್ ಮೆಥಡ್ ಖಾಲಿ ಆಗಿದೆ. ಈಗ ನಾವು ಫೈಂಡ್ ಔಟ್ ಮಾಡ್ಬೇಕಾಗಿರೋದು ಕಂಪ್ಲೀಟ್ ಇನ್ ದ ಸ್ಕ್ವೇರ್ ಮೆಥಡ್ ಆದ್ಮೇಲೆ ಬರುವ ಫಾರ್ಮುಲಾ ಮೆಥಡ್. ಫಾರ್ಮುಲಾ ಮೆಥಡ್ ಆದ್ಮೇಲೆ ನಿಮ್ಗೆ ಫಾರ್ಮುಲಾ ಇರಲೇಬೇಕು. ಏನು ಫಾರ್ಮುಲಾ ಅಂತ ಹೇಳಿ, ಎಕ್ಸ್ ಈಕ್ವಲ್ಸ್ ಮೈನಸ್ ಬಿ ಪ್ಲಸ್ ಆರ್ ಮೈನಸ್ ಅಂಡರ್ ರೂಟ್ ಆಫ್ whole divided by 2 into k. This is the formula. Very important formula to this. And either base mele 2 marks ke ondu question ke exam alle irutte. Now iga you just formula na observe madidre you have alphabets of a b c, correct? So hagadre ondu quadratic equation kodtare adannu standard form alli idiyo illo antu check madbeku. First standard form idiyo illo check madadmele a value b value c value nu tagoli. ತಗೊಂಡು ಅದನ್ನ ಇಲ್ಲಿ ಅಪ್ಲೈ ಮಾಡೋದು. ಅಪ್ಲೈ ಮಾಡಿದ್ಮೇಲೆ ಅದನ್ನ ಸಿಂಪ್ಲಿಫೈ ಮಾಡಿದ್ರೆ ನಿಮ್ಗೆ ಏನ್ ಸಿಗುತ್ತೆ? ರೂಟ್ಸ್. ಓಕೆ, ಸೊ ಒಂದು ಕ್ವಶನ್ ನಾನೇ ತಗೊಳ್ಳಿ. ಫಸ್ಟ್ ಕ್ವಶನ್, ಎಕ್ಸ್ ಸ್ಕ್ವೇರ್ ಮೈನಸ್ ಫೈವ್ ಎಕ್ಸ್ ಪ್ಲಸ್ ಸಿಕ್ಸ್ ಈಕ್ವಲ್ಸ್ ಟು ಝೀರೋ. ಬರ್ಕೊಳಕ್ ಹೋಗ್ಬೇಡಿ, ಫಸ್ಟ್ ನೋಡಿ. ಓಕೆ, ನಾವು ಫಸ್ಟ್ ಯು ನೀಡ್ ಟು ಫೈಂಡ್ ವೆದರ್ ಇಟ್ ದ ಗಿವನ್ ಈಕ್ವೇಶನ್ ಇಸ್ ಇನ್ ಅ ಸ್ಟ್ಯಾಂಡರ್ಡ್ ಫಾರ್ಮ್ ಆರ್ ನಾಟ್. ಸೊ ಹಾಗಾದ್ರೆ ಕೊಟ್ಟಿರೋ ಈಕ್ವೇಶನ್ ಸ್ಟ್ಯಾಂಡರ್ಡ್ ಫಾರ್ಮ್ ಇದೆಯಾ? ಸೊ ವಾಟ್ ಇಸ್ ದ ಸ್ಟ್ಯಾಂಡರ್ಡ್ ಫಾರ್ಮ್? ಹಾಗಾದ್ರೆ ಸ್ಟ್ಯಾಂಡರ್ಡ್ ಫಾರ್ಮ್ ಇದೆ ಅಂತಂದ್ರೆ ಟೇಕ್ ದ ವ್ಯಾಲ್ಯೂಸ್ ಆಫ್ ಎ. ನಾವು ವಾಟ್ ಇಸ್ ದ ವ್ಯಾಲ್ಯೂ ಆಫ್ ಎ? ಅಂತಂದ್ರೆ ಕೋಎಫಿಷಿಯಂಟ್ ಆಫ್ ಎಕ್ಸ್ ಸ್ಕ್ವೇರ್, ಬಿ ಅಂತಂದ್ರೆ ಕೋಎಫಿಷಿಯಂಟ್ ಆಫ್ ಎಕ್ಸ್, ಸಿ ಅಂದ್ರೆ ಕಾನ್ಸ್ಟಂಟ್. ಹಾಗಾದ್ರೆ ಎಕ್ಸ್ ಸ್ಕ್ವೇರ್ ಪಕ್ಕದಲ್ಲಿ ಏನಿದೆ? ಎ ವ್ಯಾಲ್ಯೂ ಎಷ್ಟು? ಬಿ ವ್ಯಾಲ್ಯೂ, ಸಿ ವ್ಯಾಲ್ಯೂ. ಬರೆಯೋ ಮೆಥಡ್ ತಿಳ್ಕೊಳ್ಳಿ. ಫಸ್ಟ್ ಈಕ್ವೇಶನ್ ಕೊಟ್ಟಿರ್ತಾರೆ, ಸ್ಟ್ಯಾಂಡರ್ಡ್ ಫಾರ್ಮ್ ವ್ಯಾಲ್ಯೂಸ್ ಹೇಳಿದರೆ ಅಗೇನ್ ಯು ನೀಡ್ ಟು ರೈಟ್ ಆನ್ ದ ಫಾರ್ಮುಲಾ. ನಾವು ಸೇ ದ ಫಾರ್ಮುಲಾ ಅಪ್ಲೈ ದ ವ್ಯಾಲ್ಯೂಸ್ ಟು ದ ಫಾರ್ಮುಲಾ ಅಂಡ್ ವಿ ವಿಲ್ ಸಿಂಪ್ಲಿಫೈ. ಬಟ್ ವೆನ್ ಯು ಆರ್ ಅಪ್ಲೈಯಿಂಗ್, ಕೀಪ್ ದ ಬಿ ವ್ಯಾಲ್ಯೂ ಆಸ್ ಬಿ ವ್ಯಾಲ್ಯೂ ಅಂತಂದ್ರೆ ಬಿ ಜಾಗದಲ್ಲಿ ಬಿ ಹಾಕ್ಬೇಕಾದ್ರೆ ಮೈನಸ್ ಇದ್ರೆ ಮೈನಸ್ ಕರೆಕ್ಟಾಗಿ ನೋಡ್ಕೊಂಡು ಹಾಕಿ. ಓಕೆ, ಮೈನಸ್ ಇದ್ರೆ ಮೈನಸ್ ಹಾಕ್ಬೇಕು. ಅಬ್ಸರ್ವ್ ಹಿಯರ್, ಎಕ್ಸ್ ಈಕ್ವಲ್ಸ್ ಏನೇನಿದೆ? ಮೈನಸ್. ಫಸ್ಟ್ ಮೈನಸ್ ಬರ್ಬೇಕು. ನಾವು ಕಮಿಂಗ್ ಬ್ಯಾಕ್ ಟು ದ ಬಿ ವ್ಯಾಲ್ಯೂ. ನಾವು ಬಿ ವ್ಯಾಲ್ಯೂ ಏನು? ಮೈನಸ್ 5. ಅಂಡರ್ಸ್ಟುಡ್? ನಾವು ಪ್ಲಸ್ ಆರ್ ಮೈನಸ್ ಅಂಡರ್ ರೂಟ್ ಆಫ್ ನಾವು ಬಿ ವ್ಯಾಲ್ಯೂ ಮೈನಸ್ 5. ಇಟ್ಸ್ ಮೈನಸ್ 5 ಸ್ಕ್ವೇರ್ ಮೈನಸ್ 4 ಇಂಟು ಎ ವ್ಯಾಲ್ಯೂ 1 ಇಂಟು 6 ಹೋಲ್ ಡಿವೈಡೆಡ್ ಬೈ 2 ಇಂಟು 1. ಕ್ಲಿಯರಾ? ನೋಡಿ, ವ್ಯಾಲ್ಯೂಸ್ ಇದೆ, ಫಾರ್ಮುಲಾ ಇದೆ, ಅಪ್ಲೈ ಮಾಡಿ. ಸೊ ಈಗ ಇದನ್ನ ಏನ್ ಮಾಡ್ಬೇಕು? ಈಗ ಸಿಂಪ್ಲಿಫೈ ಮಾಡಿದ್ರೆ ನಿಮ್ಗೆ 2 ಮಾರ್ಕ್ಸ್. ವೆರಿ ಇಂಪಾರ್ಟೆಂಟ್ ಫಾರ್ ಎಕ್ಸಾಮಿನೇಷನ್, 2 ಮಾರ್ಕ್ಸ್ ಗೆ ಕೇಳೇ ಕೇಳ್ತಾರೆ. ಓಕೆ, x equals, ನೋಡಿ, ನಾವು ಮೈನಸ್ ಇಂಟು ಮೈನಸ್ ಬಿಕಾಸ್ ಪ್ಲಸ್. ಸೊ ಹಾಗಾಗಿ ಇದೇನಾಯ್ತು? ಪ್ಲಸ್ 5 ಪ್ಲಸ್ ಆರ್ ಮೈನಸ್ ಅಂಡರ್ ರೂಟ್ ಮೈನಸ್ 5 ಮೈನಸ್ ಸ್ಕ್ವೇರ್ ವಿಲ್ ಬಿ ಪ್ಲಸ್. ಹಾಗಾದ್ರೆ ಸತ್ವಿಕ್, ಸೊ ಹಾಗಾದ್ರೆ 5 ಸ್ಕ್ವೇರ್ ಬಿಕಮ್ 25 ಮೈನಸ್ 5 ಸ್ಕ್ವೇರ್ ಬಿಕಮ್ ಪ್ಲಸ್ 25 ಮೈನಸ್ 4 ಅಂತ 6 4 24 ಹೋಲ್ ಡಿವೈಡೆಡ್ ಬೈ 2. ಕರೆಕ್ಟಾ? ಸೊ x ಈಕ್ವಲ್ಸ್ ಪ್ಲಸ್ 5 ಪ್ಲಸ್ ಆರ್ ಮೈನಸ್ ಅಂಡರ್ ರೂಟ್ ಆಫ್ 1 ಡಿವೈಡೆಡ್ ಬೈ 2. ನೌ ಕಂಪ್ಲೀಟ್ ಇನ್ ಸ್ಕ್ವೇರ್ ಮೆಥಡ್ ಅಲ್ಲಿ ಹೇಳಿದೆ ನಾನು, ಆ ಒಳಗಡೆ ರೂಟ್ ಒಳಗಡೆ ಇರೋ ನಂಬರ್ ಪರ್ಫೆಕ್ಟ್ ಸ್ಕ್ವೇರ್ ನಂಬರ್ ಆಗಿದ್ರೆ ಸ್ಕ್ವೇರ್ ರೂಟ್ ತೆಗೀರಿ. ಅದು ಪರ್ಫೆಕ್ಟ್ ಸ್ಕ್ವೇರ್ ನಂಬರ್ ಆಗಿಲ್ಲ ಅಂತಂದ್ರೆ ಸ್ಕ್ವೇರ್ ರೂಟ್ ತೆಗಿಬಿಡಿ. ಹಾಗೆ ಈ ರೀತಿ ಹೇಳಿದೆ. ಹಾಗಾದ್ರೆ ಇಲ್ಲಿ ಇರೋ ನಂಬರ್ ಎಷ್ಟು? 1 ಇಸ್ ಅ ಪರ್ಫೆಕ್ಟ್ ಸ್ಕ್ವೇರ್. ವಾಟ್ ಇಸ್ ದ ಸ್ಕ್ವೇರ್ ರೂಟ್ ಆಫ್ 1? 1 ಓನ್ಲಿ. ಹಾಗಾದ್ರೆ ನಾನು ಸ್ಕ್ವೇರ್ ರೂಟ್ ತೆಗಿಬಹುದು.
So plus 5 plus or minus root root value is 1 divided by 2. So ಹಾಗಾದ್ರೆ ಇದರ ಅರ್ಥ ಏನು? ಕಂಪ್ಯೂಟರ್ ಸ್ಕ್ವೇರ್ ಮೆಥಡ್ ಅಲ್ಲಿ ಹೇಳ್ಕೊಟ್ಟಿದೀನಿ. ಪ್ಲಸ್ ಆರ್ ಮೈನಸ್ ಅಂದ್ರೆ ಒಂದ್ಸಲ ಪ್ಲಸ್ ಒಂದ್ಸಲ ಮೈನಸ್ ಅಲ್ಲಿ ಕ್ಲೋಸ್ ಆಗ್ತಾ ಇದೆ. ಅಂದ್ರೆ ಒಂದ್ಸಲ ಪ್ಲಸ್ ತದ್ದು ನೀನು ಫೈಂಡ್ ಔಟ್ ಮಾಡು ವ್ಯಾಲ್ಯೂಸ್ ನ ಸೊಲ್ಯೂಷನ್ ನ, ಇನ್ನೊಂದ್ಸಲ ಮೈನಸ್ ತದ್ದು ಮಾಡು. ಹಾಗಾದ್ರೆ ಎಕ್ಸ್ ಹೇಳಿ ಪ್ಲಸ್ ಫೈವ್ ಪ್ಲಸ್ ಟು ಒಂದ್ ಆಮೇಲೆ what are all the roots for this equation? Is to matter you will get atta. Very important, children. Find the roots for the quadratic equation by which method? Quadratic formula. Okay, but now what is the question? X square plus 8x what value? Plus 8x. X square plus 8x plus 16. So you know the problem not fully. Ishwar. Now is it in the standard form? Yes, sir. Yes, sir. Now what is the standard form? A square plus bx square plus bx plus c equals to 0. ಸೊ ಅದಾದ್ರೆ ಏನ್ ಮಾಡ್ಬೇಕು? ವ್ಯಾಲ್ಯೂಸ್ ತೆಗಿಬೇಕು. ಹೇಳಿ, ಎ ವ್ಯಾಲ್ಯೂ ಒನ್, ಬಿ ವ್ಯಾಲ್ಯೂ ಫಾರ್ಮುಲಾ ವಿಲ್ ಅಪ್ಲೈ ದ ವ್ಯಾಲ್ಯೂಸ್. ನೌ ಜಸ್ಟ್ ಅಬ್ಸರ್ವ್ ಹಿಯರ್ x equals ನೌ ಇಲ್ಲಿ ಏನಿದೆ ಮೈನಸ್ ಬಿ ವ್ಯಾಲ್ಯೂ ಏನು ಪ್ಲಸ್ 8 plus or minus under root of b square a square minus 4 into a square 1 into 16 divided by 2 into 1. Correct? So now x equals minus 8 plus or minus under root of 64 minus 64 is up. 64. 64 divided by 2. Correct? Sorry. X equals minus 8 plus or minus 0 of 0 by 2. Now 0 means 0. So we can cancel that. Hagadre, nodi. So hagadre, ulidiruddu x equals 0 to 3. Correct? In order to know, minus 8 by 2. 2 ones are 2. 2 4s are. What is the roots? Minus 4. Is it clear? Because it root 0, alva? Root 0 means 0. Okay, now this is the answer. Perfect. Are the answer in perfect? No. Just observe here. We need to solve this equation by which method? Formula. Now, is it in the standard form? Say the standard form. ಬೈ ಬಿಟ್ಟಷ್ಟು ಕ್ವಾಡ್ರಾಟಿಕ್ ಫಾರ್ಮುಲಾ, ಕ್ವಾಡ್ರಾಟಿಕ್ ಸ್ಟ್ಯಾಂಡರ್ಡ್ ಫಾರ್ಮ್ ಎಲ್ಲ ಬಾಯ್ ಬರುತ್ತೆ. ಈ ಬಾಯ್ ಬಿಡದೆ ನೀವು ಕೂತ್ಕೊಂಡ್ರೆ ನಿಮ್ಗೇನು ಬರಲ್ಲ. ನೋಡಿ ಸರ್, ಸ್ಟ್ಯಾಂಡರ್ಡ್ ಫಾರ್ಮ್ ಸಡನ್ಲಿ ಹಾಗಾದ್ರೆ ನೋಡಿ ಎ ವ್ಯಾಲ್ಯೂ 2, ಬಿ ವ್ಯಾಲ್ಯೂ 7, ಸಿ ವ್ಯಾಲ್ಯೂ 3. ಹಾಗಾದ್ರೆ ನೆಕ್ಸ್ಟ್ ಬರಿಬೇಕಂದ್ರೆ ಏನು? ಕರೆಕ್ಟ್ ನೋಡ್ಕೊಳ್ಳಿ, ಡಿವೈಡೆಡ್ ಬೈ, ಓಕೆ ನೆಕ್ಸ್ಟ್ 2 ಇಂಟು ಎ ವ್ಯಾಲ್ಯೂ 2. ಕರೆಕ್ಟ್, 4 ಇಂಟು 2 ಇಂಟು 3 ಡಿವೈಡೆಡ್ ಬೈ 2 ಇಂಟು 2. ನಾವು ಸಿಂಪ್ಲಿಫೈ ದಿಸ್, x ಈಕ್ವಲ್ಸ್ ಮೈನಸ್ ಇಂಟು ಮೈನಸ್ ಫೋರ್ ಟೋಡಿ ಫೋರ್ಟು ಈಶ್ವರ್ ದ ಫೇಮಸ್ ಬಾಯ್ ಈಶ್ವರ್ ಓಕೆ ಮೈನಸ್ ಇಂಟು ಮೈನಸ್ ಬೇಕಾ ಪ್ಲಸ್ 7. ಸೊ ಪ್ಲಸ್ ಆರ್ ಮೈನಸ್ under root of minus 7 square is 29, 24 minus 4 is 8, 24
24 divided by 2 to the 4. Correct? Now, x equals plus 7 plus or minus and under root of 25 by 24. It's 25 by 4. Okay, okay, next one. Plus 7 plus or minus 5. Root 25 the value there. Square root of 25 is 5. Divided by 4. So what does this mean? Unsala plus in a unsala minus so plus our value root product madam unsala minus so therefore x equals plus 7 is less 5 by 4 1 amala plus 7 plus 7 minus 5 by 4 okay so hagadre x equals 7 plus 5 12 12 by 4 4 1 is 4 3 is x equals to 3 2 by 4. So 2 1s are 2 2s are. Okay. I will load back sound here. Okay. So you concentration. You can put up the other. All the sound is sound. Not the idea. Sound kills. Okay. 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 X equals 1 by 2. Okay. What are the roots? 3, 1 by 2. Now just observe here the same question that we have solved where? Completing the square method. Completing the square method. So the same answer, the same roots here also. Are method will be the different. One though, completing the square method. Idu? Formula.